ಯುವರ್ ಸಬ್ಸ್ಕ್ರೈಬರ್ ಹವ್ ಬೀನ್ ಫಾಲೋಯಿಂಗ್ ನಿಮಗೆಲ್ಲ ಕ್ಯೂರಿಯಾಸಿಟಿ ಇರಬೇಕು ನಮ್ಮ ಗಳ ಹೆಂಗಿದಳ ಅಂತ ಈ ಹೆಂಗಿದಳ ಅಂತ ಎಷ್ಟು ಮಂತ್ಸ್ ತೆಕೈಗಳ ಅಂತ ನಾನು ಎಲ್ಲಿ ಬಂದಿನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ನಾನು ವಾಪಸ್ ನನ್ನ ತಾಯಿನಾಡಿಗೆ ಬಂದಿನಿ ನಮ್ಮ ಬೆಂಗಳೂರಿಗೆ ಬಂದಿನಿ ನಮ್ಮ ಭಾರತ ದೇಶಕ್ಕೆ ಬಂದಿನಿ ಏ ಒಂದಲ್ಲ ಎರಡಲ್ಲ 5 ವರ್ಷ ರೀ 5 ವರ್ಷದಿ ತನಕ ವಾಪಸ್ ನನ್ನ ತಾಯಿನಾಡಿಗೆ ಬರಾಕ ಇನ್ಮೇಲೆ ನಿಮ್ಮ ಉತ್ತರ ಕನ್ನಡತಿ ಭಾರತ ದೇಶದಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾಳ नमस्कार फ्रेंड्स वेलकम बैक टू उत्तर कन्नड़ चैनल ना निम अश्विनी हेंगदिरी नीवेल्लरू होप नीवेल्लरू आरामदिरी सेफ अदिरी अंदुकोंडु इवत्तिन वीडियो स्टार्ट मार्तिनी इवत्तिन वीडियो माडक नानु बहळ खुशी आगलकत्तैति बहुश निम्म जोडि माताडकोत नानु अत्तु बिडतिनि एनो अन्सकत्त बिडतैति याके इष्टु खुशी आगलकत्तैतप्प अंतंद्रे नानु 5 वर्षद मेले इंडियाक बरकत्तीनि ये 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 नानु 5 वर्षद मेले इंडियाक बरलकत्तीनि नानु बहळ एक्सैटेड अदिनि नानु भारत देशक्के बरलकत्तीनि नम्म कन्नड जोते माताडलक बरकत्तीनि खुशी जोडि इन खुशी अंतर ना नम मगन कर्क बरकती फस्ट टाइम आके हुटदा ना इंडिया ट्रिप प्लान मे नम कड़े जास्ती टाइमे यू अग स्नो स्टॉर्म बेरे स्टार्ट आयतु स्नो स्टॉर्म आलमोस्ट 3 डेज इत्तु फोर्थ डे नम्दु फ्लाइट इत्तु नम मन मुंदे स्नो बिद्दैति अदु तोरिस्तीनी आकाश ओडदे शूज हाकोतीनि नानु याकंद्रे नंदु बेरे कडे अद यूजुअली ना गाराज दिन एंटर आगती मेन डोर दिन एंटर आगल खतरनाक थंडर स्टॉर्म बिटति इत नम जनरेशन फस्ट स्टॉर्म नोड्री आकाश और स्कार्फ कटार हे कटार नं मैटेल हंग बगल हाकड़ी गाड़ी नोड्री नोड़ पैक आगे नानु खतरनाक गाड़ी स्टॉर्म बंद नम जनरेशन फस्ट टाइम अद मुंदे नेक्स्ट जनरेशन बरत ओ माय गुडनेस बरला तगद नोड्री तोर्स अद्क तोर्स नीगा भा पैकिंग बाकी अद या नाले बिड़े ना ऊरी बराक फैमिली फ्रेंड्स गिफ्ट तक अद्ने मुंदिन व्लॉग ना तोर्स्तीन तोर्सबिट्रे सरप्राइज हो बिड़तेल अदे ना आक्चुअली 2019, 2020, 2021 लास्ट 3-4 इयर्स ट्राई मातीवी इंडिया बरबू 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 अंत बट निम्ग गोल कॉविड अब इतना 108 नमी आगे बरदे आगोल तक टिकेट बुक मत कैंसल टिकेट बुक कैंसल बट नोड़ एंथ कोइंसिडेंस अंतर्रे 5 वर्ष नानु आकाश बरदल नन मगन सर ना सल कर्क बरकती कन्ड आंबे मडिलो हाकि आकिन आड़ोदे नन कण तुम नोड़ती नन डबल खुशी आगे नन आक्चुअली कन्ड एल या नान आकाश कर्ण मतडोदिन जोड़ी ऑब्वियसली शब्द तड़ी मन किली हाकि नम जर्नी स्टार्ट आगत नोडबू स्नो अद मन मुंदा नोड्री एस्ट काम अद वेदर नड्री हूं इंडिया बरबेकंद्र नम जर्नी अस्ट सिंपल आगे बहुत कॉम्प्लिकेटेड नम रूट हेंगदप अंतर्रे नम ऊर इंडिया पोलिस स्टार्ट आगे शिकागो एयरपोर्ट हि मुंद शिकागो दिंद अबुदाबी हि अबुदाबी नम्द ट्रांसिट ऐति मुंद अबुदाबी इंद बैंगलूर इष्ट नम्द जर्नी ऐति शिकागो नग नम नादने डिंप निम्गेल्लरिगू गोत्तदारल्ल अवर मनेग नावु कार पार्क मार्तीवि अल्लिंद उबर् तगोंडु अथवा रेंटल कार तगोंडु शिकागो एयरपोर्ट गे होग्तीवि अनाय अंद्रेलू गोतु प्रीवियस् नामकरण वीडियो नोड़ा नन बेबी हसर अनाय इटी अनाय यहाँ नान सालिड फुड स्टार्ट आवागिंदी मनगे माँ तस्ते नान हो हेंगी हो जर्नी मुंद मनू ऊट तक आगंगल याकंद्रेमुगोलाकोग खराब आगबूद अद्क नानु पौचस् आर्डर मे नोड़बू बेबी फुड अद इतना शिकागो एयरपोर्ट हि अली नम्बर फ्लैट अद संजी 8:00 निम जो मतडकोत हे ना एर तास दारी कवर मी अनायन मकंड स्टॉप मार्तीव ना या अनाय ऊट मास्कु इला आकाश और तम काफी तक बंदार इतना बिशी या बेबी फुड ना स्वल्प हीट मार्बी फ्रिज कित जास्ती कोल्ड दा होर बेबी ऊट डेफिनेटली तनग आगे अल अदे तमंदीप एग पोटैटो चीज एग चीज टैकोस ओके 25 फारेनहाइट अद ಈಗ 25 ಫ್ಯಾರನ್ಹೈಟ್ ಅನ್ನ ಸೆಲ್ಸಿಯಸ್ ವರೆಗೆ ಹೇಳಬೇಕಂತಂದ್ರೆ ಇದು -3 ಅದು ಇದು ಬೇಬಿ ಫುಡ್ ಅದು ಇದಾಗೋ ವೆಜಿಟೇಬಲ್ಸ್ ಅದು ಫ್ರೂಟ್ಸ್ ಅದು ಬೀನ್ಸ್ ಸ್ಮ್ಯಾಶ್ ಮಾಡ್ಯಾರ ಇಷ್ಟೆಲ್ಲ ಅದ ನೋಡಿ ಬೇಬಿ ಫುಡ್ ಅನ್ನ ನಾನು ಬಿಸಿನೀರೊಳಗೆ ಹಾಕಿ ಅದು ವಾರ್ಮ್ ಆಗುವಷ್ಟರೊಳಗೆ ನಾನು ನಿಮಗೆ ನಮ್ಮ ಅನಾಯ ಈ ಹ್ಯಾಂಗ್ ಆಗ್ಯಾಳ ಈಗ ಪ್ರೆಸೆಂಟ್ ಹ್ಯಾಂಗ್ ಕಾಣಿಸ್ತಾಳ ಅಕ್ಕಿನ ತೋರಿಸ್ತೀನಿ ಅಂತ ನಿಮಗೆಲ್ಲ ಕ್ಯೂರಿಯಾಸಿಟಿ ಇರಬೇಕು ನಮ್ಮ ಗಳ ಹೆಂಗಿದಳ ಅಂತ ಈಗ ಹ್ಯಾಂಗ್ ಆಗ್ಯಾಳ ಅಂತ ಎಷ್ಟು ಮಂತ್ಸ್ ತೆಕೈಗಳ ಅಂತ ಯಾಕಂದ್ರೆ ನ್ಯೂ ಬೋರ್ನ್ ಬೇಬಿ ನೋಡಿರ್ ನೀವು ಈ ಸದ ಬೇಬಿ ಹೆಂಗೈಗಳ ಅಂತ ನೋಡಿಲ್ಲ ಬಟ್ ನೋಡ್ರಲ್ಲೇ ಕಿನ ಹೆಸರು ಅನಾಯ ಅಂತ ಆಲ್ರೆಡಿ ನಾನು ನಾಮಕರಣ ವಿಡಿಯೋನ ಹೇಳಿನಿ ಇಲ್ಲಿ ನೋಡ್ರಿ ಟಾಟಾ
ಸ್ವೀಟ್ ಅದೀನಲ್ಲ ನಾ ಹೆಂಗದೀನಿ ಅಂತ ಹೇಳ್ರಿ ನನಗ ನಾ ನಿಮ್ದು ಕಮೆಂಟ್ ಇಂದ ವೇಟ್ ಮಾಡ್ತಿರ್ತೀನಿ ಅಂತ ಹೇಳು ನಿಮ್ಮ ಕನ್ನಡದ ಕಂದಮ್ಮ ನಿಮ್ಮ ಕನ್ನಡದ ಕಂದಮ್ಮ ಅನಾಯ ಹೆಂಗದಾಳ ಕನ್ನಡಾಂಬೆ ಮಡಿಲಲ್ಲಿ ಬಂದಿನಿ ನಾನೀಗ ಆದಷ್ಟು ಜಲ್ದಿ ಭೇಟಿ ಆಗ್ತೀನಿ ನಿಮಗ ಆದಷ್ಟು ಬಂದ್ರು ನೋಡ್ತಿಲ್ಲ ಫೇಸ್ ರಿವೀಲ್ ಮಾಡ್ದೆ ನಮ್ಮ ಬೇಬಿ ಹೆಂಗದಾಳ ಅಂದ್ರೆ ಈಗ ನಮ್ಮ ಬೇಬಿ 8 ಮಂತ್ಸ್ ತಕದಾಳ ನಾವೀಗ ಇಂಡಿಯಾಕ್ಕೆ ಬಂದೀವಿ ನಾನು ಆದಷ್ಟು ಜಲ್ದಿ ನನ್ನ ಇಂಡಿಯಾ ಟ್ರಾವೆಲಿಂಗ್ ವಿಡಿಯೋ ಅನ್ನು ಅಪ್ಲೋಡ್ ಮಾಡ್ತೀನಿ अय्यो बंगार इदे रियालिटी बंगारी स्नो कानी अदे रियालिटी बेबू ऐन बंगारी नोड्री जस्ट हिंग प्रेस प्रेस हिंग बाय हाकोद ಇದು ಬಹಳ ಈಜಿ ಮಾಡ್ಯಾರ ಮಕ್ಕಳು ತಿನ್ಸಾಕದು ಈ ಊಟನ ಫಸ್ಟ್ ಟೈಮ್ ತಿನ್ಸಾಕತ್ತಿದ್ದು ಇಲ್ಲ ಯೂಶುವಲಿ ಎಲ್ಲ ಮನೆಗೆ ಆರ್ಗ್ಯಾನಿಕ್ ವೆಜಿಟೇಬಲ್ಸ್ ಎಲ್ಲ ತಂದು ಇಂಥದೇ ಪ್ಯೂರಿ ಎಲ್ಲ ಮಾಡಿ ತಿನ್ನಿಸ್ತಿರ್ತೀನಿ ಬಟ್ ಈ ಜರ್ನಿ ಒಳಗಿದ್ದಾಗ ಇದು ಬೆಸ್ಟ್ ಇದನ್ನು ಆರ್ಗ್ಯಾನಿಕ್ ಅದು ಮಕ್ಕಳ ಸಂಬಂಧ ಹಿಡಿಚಿನಿ ನಮಗೆ ಹೋಗ್ಬೇಕಮ್ಮ ನಾವು ಕಾರ್ ಪಾರ್ಕ್ ಮಾಡಬೇಕು ಬಹಳ ಕೆಲಸ ಅದ ಬಿಟ್ಟು ಅದಕ್ಕಿನ್ನ ಎಂಜಾಯ್ ಮಾಡಾಕತ್ತಾಳ ಇಲ್ಲಿ ನೋಡ್ರಿ ಎದುರಿಗಿನವ್ರದ್ದು ಬರ ಕಾರ್ ಹೆಂಗ ಆಗೈತಿ ಸ್ನೋಕ್ ಹೊಲಸ್ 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 ಆಗೈತಿ ಈ ಜಸ್ಟ್ ಆಕಿಂದ ಊಟ ಆಯ್ತು ಈಗ ಆಕಿಗೆ ಹಿಂದ ಹಾಕಿ ಮತ್ತೆ ನಮ್ದು ಟ್ರಾವೆಲಿಂಗ್ ಸ್ಟಾರ್ಟ್ ಆಗ್ತೈತಿ ಆಕಿಂದ ಆಕಿನ ಕಾರ್ ಸೀಟ್ ಒಳಗ ಹಿಂದ ಲಗೇಜ್ ಒಳಗ ಹಾಕಿನ ಒಂದು ಲಗೇಜ್ ಆಗ್ಬಿಟ್ಟಾಳ ತವಲ್ಲ ತಕಿ ಕುಂದ್ರಂಗಿಲ್ಲ ತರ ಇಲ್ಲ ಅಮ್ಮಿ ವಿ ಸ್ಟಿಲ್ ಹ್ಯಾವ್ ಅಬೌಟ್ 2 ಅವರ್ಸ್ ಆಫ್ ಡ್ರೈವ್ ಅನಾಯ 2 ಅವರ್ಸ್ ಡ್ರೈವ್ ಅದ ಪುಟ್ಟಿ ಅತ್ಯನ್ ಡಿಂಪ ಅತ್ಯ ಮನಿ ಹೋಗ್ತೀವಲ್ಲ ಅಲ್ಲಿ ಆಟಾಡಕತ್ತೀನಿ ನೀನು ಓಕೆ ಯೂಶುವಲಿ ಆಕಿ ಕಾರ್ನ ಮುಂದೆ ಕುಂದ್ರಸಂಗಿಲ್ಲ ನಾವು ಕುತ್ತ ಮೇಲಕ್ಕೆ ಹಿಂದೆ ಕುಂದ್ರಾಕ ಜೀವನ ಮೇಲೆ ಬರ್ತೈತಿ ಇದು ಗಿಫ್ಟ್ ತಗೊಂಡಿವಿ ಆರ್ಮಿನ್ಗ ಏನ್ ಮಾಡೋದು ಕರೆ ಅವರೇ ಟ್ರಿಪ್ ಮೇಲೆ ಅದಾರ ಅವರಿಲ್ಲ ಮನೆಗ ನಾವು ಜಸ್ಟ್ ಕಾರ್ ಪಾರ್ಕ್ ಮಾಡಿ ಹೋಗ್ಬಿಡ್ತೀವಿ ಬಟ್ ಅವರಿದ್ರೆ ಚಂದ ಇರ್ತಿತ್ತು ಲೆಗೋಸ್ ಅದಾವು ಮುಂಜಾನೆ 8ಕ್ಕೆ ಬಿಡಬೇಕಂತ ಮಾಡಿದ್ವಿ ಆದ್ರೆ ಏನಾಯ್ತು ನಾವು ರಾತ್ರಿ ಎಲ್ಲ ಮಕ್ಕೊಂಡಿದ್ದಿಲ್ಲ ಪ್ಯಾಕಿಂಗ್ ಮಾಡೋದು ವೇ ನೋಡೋದು ಫುಲ್ ನೈಟ್ ಹಂಗೆ ಹೋಯ್ತು ಸ್ವಲ್ಪ 6:30 7 ಸಮರಿಗೆ ಬಾಳ್ ನಿದ್ದೆ ಬರಕತ್ತು ನನಗೂ ನಿದ್ದೆ ಬರಕತ್ತು ಆಕಾಶವರೆಗೂ ನಿದ್ದೆ ಬರಕತ್ತು ಅದಕ್ಕೆ ನಾವಿಬ್ರು ಒಂದೊಂದು ತಾಸು ಮಕ್ಕೊಂಡಿದ್ವಿ ಮಕ್ಕೊಂಡು 2 ಅಷ್ಟಕ್ಕೆ ಮತ್ತೆ ಲೇಟ್ ಆಗ್ಬಿಡ್ತು 8ಕ್ಕೆ ಬಿಡಬೇಕಂದವರು 10:11 ಆಯ್ತು ಮನೆ ಬಿಡಾಕ ಅದಕ್ಕೆ ಈಗ ಆನ್ ದ ವೇ ಅದೀವಿ ಈಗ ಕಂಟಿನ್ಯೂ ಹೋಗಕ್ಕಾಗಲ್ಲ ಯಾಕಂದ್ರೆ 3.5 ಅವರ್ ಡ್ರೈವ್ ಅದ ಮತ್ತೆ ಅನಾಯಾಗ ನಾವು ಎಂದು 3 ಅವರ್ಸ್ ಡ್ರೈವ್ ಮಾಡಿಸಿಲ್ಲ ಆಕಿಗೆ ಇನ್ನೂ ತರ ಮಾಡ್ತಿದ್ವಿ ಇಲ್ಲಿಂದಲೇ ಕರ್ಕೊಂಡು ಹೋಗ್ತಿದ್ವಿ 10 ನಿಮಿಷ 15 ನಿಮಿಷ ದಾರಿಯೊಳಗೆ ಕರ್ಕೊಂಡು ಹೋಗ್ತಿದ್ವಿ ಬಟ್ 3 ಅವರ್ಸ್ ಡ್ರೈವ್ ನಾವು ಇನ್ನೂ ತನಕ ಆಕಿ ಕರ್ಕೊಂಡು ಹೋಗಿಲ್ಲ ಇದೇ ಫಸ್ಟ್ ಟೈಮ್ ನಾವು ಆಕಿ ಕರ್ಕೊಂಡು ಹೊಂಟಿವಿ ಬಟ್ ಶಿ ಇಸ್ ಕಂಫರ್ಟೇಬಲ್ 2 ತಾಸಿನ ಹಿಂದೆ ಮಕ್ಕೊಂಡಾಳ ಅದರ ಸಂಬಂಧ ನಮ್ದು ಡ್ರೈವ್ ಚಲೋ ಆಯ್ತು 2 ಅವರ್ಸ್ ಈಗ 1 ಅವರ್ ಒಳಗೆ ನಾವು ಊರ್ ಮುಡ್ತೀವಿ ಅಂದ್ರೆ ಶಿಕಾಗೋ ಮುಡ್ತೀವಿ ಜಸ್ಟ್ ಅನಾಯಾಗ ನಾವು ಊಟ ಮಾಡಿಸಿದ್ನಲ್ಲ ರೀ ಪಾರ್ಕಿಂಗ್ ಲಾಟ್ ಒಳಗೆ ಕಾರ್ ಪಾರ್ಕ್ ಮಾಡಿ ಅಕಡೆ ನಾನು ಪಾರ್ಕ್ ಮಾಡಿದ್ದೆ ಈ ಕಡೆ ಸೈಡ್ ಬಂದ್ವಿ ಅಂತಂದ್ರೆ ಇಲ್ಲಿ ಬರೀ ಟ್ರಕ್ಸ್ ಇಂದು ಪಾರ್ಕಿಂಗ್ ಲಾಟ್ ಅದ ನೀವು ನೋಡಬಹುದು ಇಲ್ಲಿ ಯಾವುದು ಕಾರ್ ಎಂಟ್ರಿ ಇಲ್ಲ ಬರೀ ಟ್ರಕ್ ಗಳು ಅಷ್ಟೇ ಬರ್ತಾವು ಇಲ್ಲಿ ಬರೀ ಟ್ರಕ್ ಇಂದ ಅಷ್ಟೇ ಪಾರ್ಕಿಂಗ್ ಲಾಟ್ ಇಲ್ಲ ಟ್ರಕ್ ಡ್ರೈವರ್ ಗೆ ಸದನ ಇಲ್ಲಿ ಬಹಳ ಅನುಕೂಲ ಮಾಡಿಕೊಟ್ಟಾರ ಅಮೆರಿಕಾದ ಟ್ರಕ್ ಮತ್ ಲಾರಿ ಡ್ರೈವರ್ ಗೆ ಎಷ್ಟು ಪಗಾರ ಅದ ಅವರದು ತಿಂಗಳ ಸ್ಯಾಲರಿ ಎಷ್ಟು ಅದ ಮತ್ತೆ ಹೈವೇ ಒಳಗೆ ಏನು ಸೌಕರ್ಯಗಳು ಅದಾವು ಅದರ ಆಲ್ರೆಡಿ ಒಂದು ವಿಡಿಯೋ ಮಾಡಿನಿ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಾಗ ಇರ್ತೈತಿ ದಯವಿಟ್ಟು ಹೋಗಿ ನೋಡ್ರಿ ಇವಾಗ ನಾನು ಟ್ರಕ್ ಡ್ರೈವರ್ ಹತ್ರ ಮಾತಾಡ್ತಾ ಇದ್ದೆ ಅವರು ಹೇಳಿದ್ರು ಇಡೀ ರಾತ್ರಿ ಅವ್ರ ಟ್ರಕ್ ಅಲ್ಲಿ ಮಲ್ಕೊಂತಾರಂತೆ ಅಂಡ್ ಕೆಲವು ಟ್ರಕ್ಕರ್ಸ್ ಇಂಜಿನ ರನ್ನಿಂಗ್ ಇಟ್ಟಿರ್ತಾರೆ ಸೊ ರಾತ್ರಿ ಎಲ್ಲ ಫ್ಯೂಲ್ ಕನ್ಸ್ಯೂಮ್ ಆಗುತ್ತೆ ಬಟ್ ಗವರ್ಮೆಂಟ್ ಅದಕ್ಕೆ ರೆಸ್ಟ್ರಿಕ್ಟ್ ಮಾಡ್ತಾರೆ ರಾತ್ರಿ ಎಲ್ಲ ಐಡ್ಲಿಂಗ್ ಅಲ್ಲಿ ಇಡಬಾರ್ದು ಅಂತ ಅದಕ್ಕೆ ಏನ್ ಮಾಡ್ತಾರೆ ಅಂದ್ರೆ ಅವ್ರ ಹತ್ರ ಚಿಕ್ಕ ಜನರೇಟರ್ ಇಟ್ಕೊಂಡಿರ್ತಾರೆ ಆ ಜನರೇಟರ್ ಬರೀ ಕ್ಯಾಬಿನ್ ಒಳಗೆ ಮಾತ್ರ ಏರ್ ಕಂಡೀಷನ್ ಹೀಟಿಂಗ್ ಮತ್ತೆ ಎಲ್ಲ ಎಲೆಕ್ಟ್ರಿಕಲ್ ನೀಡ್ಸ್ ಗೆ ಡ್ರೈವರ್ ಗೆ ಕೊಡ್ತಾರೆ ಸೊ ಅದಕ್ಕೋಸ್ಕರ ಎಕ್ಸ್ಕ್ಲೂಸಿವ್ ಒಂದು ಜನರೇಟರ್ ಇಟ್ಕೊಂಡಿರ್ತಾರೆ ಮುಂಚೆ ಹಳೆ ಕಾಲದಲ್ಲಿ ಸ್ವಲ್ಪ ದಿವಸ ವರ್ಷಗಳಿಂದ ರಾತ್ರಿ ಎಲ್ಲ ಐಡ್ಲಿಂಗ್ ಇಡ್ತಾ ಇದ್ರು ಸೊ ಬಹಳ ಡೀಸೆಲ್ ಕನ್ಸ್ಯೂಮ್ ಆಗ್ತಾ ಇತ್ತು ಅಂಡ್ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇತ್ತು ಆಕಾಶ್ ಅವರು ಇದು ಟ್ಯಾಕೋಸ್ ತಂದು ಕೊಟ್ಟಾರ ಇದು ಸಾಫ್ಟ್ ಟ್ಯಾಕೋಸ್ ಅದಾವ ನಾ ಒಂದಿಷ್ಟು ತಿನ್ನಕ್ ಮನಸಿಲ್ಲ ನಾ ಇಡ್ತೀನಿ ನನಗ ನಿದ್ದೆ ರಾತ್ರಿ ನಿದ್ದೆ ಆಗಿಲ್ಲ ಏನಿಲ್ಲ ಬಹಳ ಹೈರಾಣ ಆಗಿನಿ ಅದಕ್ಕ ನನಗ ಊಟ ಹೋಗಲಾಗ್ಯದ ಇದು ಸೆಕೆಂಡ್ ಸ್ಟಾಪ್ ನಾವು ತಗೊಂಡಿದ್ದ ಬಹಳ ಅಳಾಕತ್ತಿದ್ಲ ಅದಕ್ಕೆ ಏನಪ್ಪ ತಂಡಿ ತಂಡಿ ಒಳಗ್ ಬರ್ರಿ ಒಳಗ್ ಬರ್ರಿ ತಂಡಿ ಬಂಗಾರಿ ಅಯ್ಯೋ ಬಂಗಾಲ್ ಗಿಣಿ ಮ್ಯಾಲ್ ಬಡ್ದಿತ್ತ ಕೇರ್ಫುಲ್ ಹಾಯ್ ಹಾಯ್ ತಂಡಿ ಅದು ಅಯ್ಯೋ ನನ್ ಬಂಗಾಲ ಓಡಿಸಿ ಕಾರ್ ಓಡಿಸ್ತೀಯ ನಾಯ ಹಿಂಗಿರುತ್ತ ನಿಮ್ಗೆ ಮುಂದ್ಗಡೆ ನಿಂದ್ಗಡೆ
ಬೇಬಿ ಅನಾಯ ಅದ ನೋಡಿ ಇಲ್ಲಿ ಅನಾಯ ಹಿಂಗೆ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಆಕಿನ ಎಂಟರ್ಟೈನ್ ಮಾಡಿ ಮಾಡಿ ಹಿಂದೆ ಕುಂದ್ರಿಸ್ತಿರ್ತೀವಿ ಯಾಕಂದ್ರೆ ಮುಂದೆ ಕುಣ್ಸ್ಕೊಂಡು ಡ್ರೈವ್ ಮಾಡೋದು ಅಮೆರಿಕಾದ ರೂಲ್ಸ್ ಇಲ್ಲ. ಈಗ 1 hour ಒಳಗೆ ನಾವು ಊರ್ ಮುಡ್ತೀವಿ ಅಂದ್ರೆ ಶಿಕಾಗೋ ಮುಡ್ತೀವಿ ಅಲ್ಲಿ ಕರೆಕ್ಟ್ ನಮ್ಗೆ ಶಾರ್ಪ್ 1 hour ಉಳಿತೈತೆ ಮತ್ತೆ ವಾಪಸ್ ಏರ್ಪೋರ್ಟಿಗೆ ಹೋಗಾಕ ಹೋಗ್ತೀವಿ ಕಾರ್ ಪಾರ್ಕ್ ಮಾಡ್ತೀವಿ ರೆಂಟಲ್ ಕಾರ್ ಬರ್ತೈತಿ ಎಲ್ಲ ಸಾಮಾನ ಅದೆಲ್ಲ ಬ್ಯಾಗ್ಸ್ ಎಲ್ಲ ಅದ್ರ ಹಾಕ್ತೀವಿ ಮತ್ತೆ ರೈಟ್ ಹೊಂಟ ಬಿಡ್ತೀವಿ. ನಮಗೆ ಬಹಳ ಟೈಮ್ ಉಳಿದಿಲ್ಲ ನೋಡ್ರಿ. ಈಗ ಆಲ್ಮೋಸ್ಟ್ ಶಿಕಾಗೋ ಸಮೀಪದೀವಿ ನಾವು. ಈಗ ಕಾರ್ ವಾಶ್ ಮಾಡೋರಂತ ನಿಮ್ಗೆ ಅನಿಸ್ತಿರ್ಬೇಕು ಏನಪ್ಪಾ ಸಡನ್ಲಿ ಕಾರ್ ವಾಶ್ ಮಾಡಕ್ಕೆ ನಿಂತು ಬಿಟ್ಟಿವಿ ಅಂತ. ಹೌದು, ನೀವು ನೋಡ್ಬೋದು ಹೊರಗೆ ಸ್ನೋ ಬೀಳಾಕತ್ತೈತಿ. ಸ್ನೋ ಒಳಗೆ ನಾವು ಡ್ರೈವ್ ಮಾಡ್ಕೊಂಡು ಬಂದೀವಿ. ಡ್ರೈವ್ ಮಾಡೋ ಮುಂದೆ ಕಾರಿಗೆಲ್ಲ ಸಾಲ್ಟ್ ಸಿಡ್ದಿರ್ತೈತಿ. ಈಗ ಸ್ನೋ ಒಳಗೆ ಸಾಲ್ಟ್ ಎಲ್ಲಿಂದ ಬತ್ತು ಅಂತ ನೀವು ಕೇಳ್ಬೋದು. ಸ್ನೋ ಬಿದ್ದ ಮೇಲೆ ಸ್ನೋನ್ ಕರಗುಸ ಸಂಬಂಧ ಮತ್ತೆ ಹೋಗು ಗಾಡಿ ಎಲ್ಲ ಸ್ಲಿಪ್ ಆಗಬಾರ್ದು ಅಂತ ಹೇಳಿ ಇಂಥ ಸ್ನೋ ಟ್ರಕ್ನ ಉಪಯೋಗಿಸಿ ರೋಡ್ ಮೇಲೆಲ್ಲ ಸಾಲ್ಟ್ ಹಾಕ್ತಾರ. ಈ ಸಾಲ್ಟ್ ರೋಡ್ ಮೇಲೆ ಹೋಗೋ ಮುಂದೆ ಕಾರಿಗೆ ಸಿಡಿದು ಕಾರ್ ಪೇಂಟ್ ಖರೋಡ್ ಆಗ್ತೈತಿ, ಜಂಗ್ ಹಿಡಿದು ಚಾನ್ಸಸ್ ಇರ್ತೈತಿ. ಕಾರ್ ವಾಶ್ ನೋಡು ನೀರ್ ಹೆಂಗಿಡತ್ತದೆ ಸೋಪ್ ಇದು. ಅದಕ್ಕ ನಾವೇನ್ ಮಾಡಿದ್ವಿ, ಅಡ್ವಾನ್ಸ್ ಆಗಿ ನಾವು ಕಾರ್ ವಾಶ್ ಮಾಡಿ ನಮ್ ನಾದಿ ಡಿಂಪ್ ಅವ್ರ ಮನೆಗೆ ಇಡ್ತೀವಿ. ಎಲ್ಲಿ ತನ ನಾವು ವಾಪಸ್ ಇಂಡಿಯಾದಿಂದ ಬರುತನ. ಹಿಂಗ ಕಾರ್ ಇದೆ ವಾಶ್ ಮಾಡಿ ಡ್ರೈ ಮಾಡಿ ನಮ್ಮನ್ನ ಹೊರಗ್ ಹಾಕ್ತೈತಿ, ನಮ್ಗ ಹೊರಗ್ ಕಳಿಸ್ತೈತಿ. ಬಂದ್ವಿ ನೋಡ್ರಿ ನಮ್ ನಾದಿನಿ ಮನೆಗೆ, ಡಿಂಪ್ ಅವ್ರ ಮನೆಗೆ. ಬಟ್ ಅವ್ರ ಇಲ್ಲ, ಅವ್ರ ಟ್ರಿಪ್ಪಿಗೆ ಹೋಗ್ಯಾರ. ನಾವೇ ಕಾರ್ ಪಾರ್ಕ್ ಮಾಡಿ ಒಂದ್ ತಾಸ್ನಾಗ ಬಿಡ್ತೀವಿ ಅಂತ ಮನಿ. ಬಹಳ ಥಂಡಿ ಇದ ಈ ಮನೇದು. ಆಲ್ರೆಡಿ ಹೋಮ್ ಟೂರ್ ಮಾಡೀನಿ, ಇದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಇರ್ತೈತಿ, ದಯವಿಟ್ಟು ಹೋಗಿ ನೋಡ್ರಿ. ನಮ್ಮೂರ್ ಇಂಡಿಯಾನಾ ಪೊಲೀಸ್ ದಿಂದ ಫ್ಲೈಟ್ ತಗೋಬಹುದಾಗಿತ್ತು. ಆದ್ರ ಶಿಕಾಗೋ ಏರ್ಪೋರ್ಟ್ ಒಳಗ 2 hours ಟ್ರಾನ್ಸಿಟ್ ಇತ್ತು. ಅಂದ್ರೆ 2 hours ಅಲ್ಲಿ ಸ್ಟಾಪ್ ಮಾಡ್ತಿತ್ತು. 2 hours ಶಿಕಾಗೋ ಏರ್ಪೋರ್ಟ್ ನ ವೇಟ್ ಮಾಡೋಕಿತ್ತ. ನಾವೇ ರೈಟ್ ಟೈಮಿಗೆ ಹೋಗ್ಬೇಕಂತ ವಿಚಾರ ಮಾಡಿದ್ವಿ. ನಾವು ಡಿಂಪ್ ಅವ್ರ ಮನೆ ಬರುವಷ್ಟ್ರಾಗ 3:30 ಆಗ್ಬಿಟ್ಟಿತ್ತು. 4 ಶಾರ್ಪ್ ಟ್ಯಾಕ್ಸಿ ಬಂತು. ಈಗ ಆಕಾಶ್ ಅವರು ಮತ್ತೆ ಡ್ರೈವರ್ ನಮ್ ಕಾರ್ ಇಂದ ಅವ್ರ ಕಾರಿಗೆ ಲಗೇಜ್ ಶಿಫ್ಟ್ ಮಾಡಕತ್ತಾರ. ಬಹಳ ಚಳಿ ತಾನೆ ಅಕ್ಕಿ ಮಲ್ಕೊಂಡಿದ್ಲ ಹಂಗೆ ಎಬ್ಬಿಸ್ಕೊಂಡ್ ತಗೊಂಡ್ ಹೊಂಟಿವಲ್ಲ ಅದಕ್ಕೆ ಅಕ್ಕಿ ಅಳು ಕಂಟ್ರೋಲ್ ಆಗ್ವಲ್ದು. ಆಬಾರ್ದು ಪುಟ್ಟಿ ಆಬಾರ್ದು. ಅಮೆರಿಕನಾಗ ರೂಲ್ಸ್ ಪ್ರಕಾರ ಬೈಬಿನ್ನ ಕಾರ್ ಸೀಟ್ ಒಳಗೆ ಹಾಕ್ಬೇಕು, ಅದನ್ನ ಎತ್ತಿ ತಗೋಬಾರ್ದು. ಸ್ಪೆಷಲಿ ಕಾರ್ ನಡ್ಸೋ ಮುಂದ, ಕಾರ್ ಡ್ರೈವ್ ಮಾಡೋ ಮುಂದ ಕುಸಿನ್ ತಗೊಳೋದೇ ಇಲ್ಲ. ಈಗ ನೋಡ್ರಿ ಅನಾಯಗ ಒಂದಿಷ್ಟು ಕಾರ್ ಸೀಟ್ ಒಳಗೆ ಕುಂದ್ರು ಸೇರಂಗಿಲ್ಲ. ಹೆಂಗ ಅಳತಾಳ ಆ ಟೈಮಿಗೆ ಎತ್ತಗೊಳಕು ಆಗಂಗಿಲ್ಲ, ಯಾಕಂದ್ರೆ ನಮ್ಗೆ ಅರ್ಜೆಂಟ್ ಅದ, ನಾವು ಏರ್ಪೋರ್ಟಿಗೆ ಹೋಗಿ ಮುಟ್ಬೇಕು. ಈ ಕಾರ್ ಸಿಟ್ ಒಳಗೆ ಕೂತ್ಮೇಲೆ ಅಳಬಾರ್ದು ನೀನು, ಕೇಳಿಲಿ ಕೇಳು. ಆ ಕಾರ್ ಸಿಟ್ ಒಳಗೆ ತೆಗಿಯಕ್ ಬರಲ್ಲ. ಅಮ್ಮ ನಿನ್ ಗೊತ್ತಿಲ್ಲ ಅದು, ಅಯ್ಯೋ ತೆಗಿಬಾರ್ದು, ಅಮೆರಿಕಾದ ರೂಲ್ಸ್ ಅದು. ಬೇಬಿ ಕಾರ್ ಸಿಟ್ ಒಳಗೆ ಕುಂದಿಸ್ಬೇಕು ಅಂತ. ವಿ ಆರ್ ಸೋ ಸಾರಿ ಬಂಗಾರು. ಹೆಂಗೋ ಮಾಡಿ ಏನೇನೋ ಮಾಡಿ ಗುದ್ದಾಡಿ ಅನಾಯನ್ ಕರ್ಕೊಂಡು ಫೈನಲಿ 1 hour ಡ್ರೈವ್ ಮಾಡಿ ಶಿಕಾಗೋ ಏರ್ಪೋರ್ಟಿಗೆ ಬಂದ್ವಿ. ನೋಡ್ಬೋದು ಈ ಕಾರ್ ಒಳಗೆ ನಮ್ದು 8 bags ಫಿಟ್ ಆಗೈತಿ. ಈ ಕಾರ್ ಹೆಸರದ ಸಬರ್ಬನ್. ಇದು 8 seaters ಕಾರ್ ಅದ. ಮತ್ತೊಂದು ಇದ್ರಕ್ಕಿಂತ ಸಣ್ಣ ತಗೊಂಡಿರ್ತೀವಿ ಅಂದ್ರೆ ಡೆಫಿನೆಟ್ಲಿ ನಮ್ದು 8 bags ಒಟ್ಟು ಹಿಡಿಸ್ತಿದ್ದಿದ್ದಿಲ್ಲ. ಅನಾಯ ಅಳೋದು ಕೇಳಿ ಡ್ರೈವರಿ ನನಗೆ ಹೇಳ್ದ ಕಾರ್ ಸಿಟ್ ಒಳಗಿಂದ ಹೊರಗೆ ತಗೋರಿ ಕುಸಿನ ಅಂತ. ಹೆಂಗದ ಅನಾಯ ಥಂಡಿ? ಅನಾಯನ್ ಫಸ್ಟ್ ಥಂಡಿ, ಫುಲ್ ಶಾಕ್ ಆಗ್ಬಿಟ್ಟಾಳಕಿ. ಹೊರಗೆ ಏನ್ ನಡ್ದದಪ್ಪ ಅಂತೇಳಿ ಕಾಟ್ ಒಳಗೆ ಅವರೆಲ್ಲ ಲಗೇಜ್ ಇಡ್ಲಾಕತ್ತಾರ. ನಾನು ಅನಾಯನ್ ಕರ್ಕೊಂಡು ಒಳಗೆ ಹೋಗ್ತೀನಿ, ಯಾಕಂದ್ರೆ ಭಾಳ ಭಾಳ ಖತರ್ನಾಕ್ ಥಂಡಿ ಅದ. ಅದಕ್ಕೆ ಸುಮಾರಾಮ್ ತಪ್ಪಂದ್ರೆ ಏನು ಮಾಡೋದು ಆನ್ ದ ವೇ ಅನಾಯಾಗ. ಅದಕ್ಕೆ ನಾವು ಇಂಡಿಯಾ ಮುಟ್ಟುತನ ಹೆಂಗಾರ ಮಾಡಿ ಅನಾಯಕ್ ಸೇಫ್ ಹೆಂಗೆ ಕರ್ಕೊಂಡು ಬಂದ್ರೆ ಸಾಕು. ಅದ್ರ ಕೋವಿಡ್ ಕೇಸಸ್ ಬೇರೆ ಆಗ್ಲಾಕತ್ತಾವು. ಈಗ ಏರ್ಪೋರ್ಟ್ನಾಗ ಏನೇನು ಆಗ್ತೈತೋ ಏನೇನಿಲ್ಲ, ದೇವ್ರ ದಯಾ ದೇವ್ರ ದೇವ್ರ ಬಿಡ್ಕೋತೀನಿ. ನಾವು ಬೆಂಗ್ಳೂರಿಗೆ ಹೋಗಿ ಮನೆಗೆ ಹೋಗಿ ಮುಟ್ಟುತನ ನಮ್ದೇನು ಕರೆ ಇಲ್ಲ. ಯಾರೋ ಜನಗಳು ಎಷ್ಟು ಚೆನ್ನಾಗಿದೆ ನಿಮ್ಮ ಮಗು ಅಂತ ಹಂಗೆ ಮಾತಾಡ್ಕೊಂಡು ಚೆನ್ನಾಗಿದೆ ಮಗು ಅಂತ. ನೋಡ್ರಿ ನಮ್ದು 8 bags ಅದಾವು. 8 bags ನಾವು 2 cart ಒಳಗೆ ಹಾಕಿವಿ, ಮತ್ತೆ 1 cart ಒಳಗೆ ನಾ ಅನಾಯನ್ನು ಕೂಡಿಸ್ಬಿಟ್ಟಿನಿ. ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಟೈಮ್ ಇತ್ತು, ನಾವು ಬರೋ ಮುಂದೆ ಏರ್ಪೋರ್ಟ್ ಎಲ್ಲ ಚಂದ ಡೆಕೋರೇಟ್ ಮಾಡ್ಯಾರ. ನಾವೇನ್ ಮಾಡ್ತೀವಿ, 2 ಸಣ್ಣ ಬ್ಯಾಗ್ ಕ್ಯಾಬಿನ್ ಬ್ಯಾಗ್ಸ್ ನಮ್ಮ ಜೋಡಿ ಇಟ್ಕೋತೀವಿ. ಉಳ್ಕಿದ 6 bags ನಾವು ಚೆಕ್ ಇನ್ ಮಾಡಿಸ್ತೀವಿ. ನಮ್ದು ಏರ್ವೇಸ್ ಹೆಸರದ ಎತಿಹಾಡ್. ನಾ ಮೊದ್ಲು ಹೇಳ್ದಂಗ ನಮ್ದು ಫ್ಲೈಟ್ ಇದ್ದು 8:30 ರಾತ್ರಿ.
ದೊಡ್ಡ ಚೆಕ್ಇನ್ ಬ್ಯಾಗ್ ಅದಾವಲ್ಲ ಅವು 23 ಕೆಜಿಸ್ ಇರಬೇಕು. ಕರೆಕ್ಟ್ ಆಗಿ ವೇ ಮಾಡಿವೆಲ್ಲ. ಅಲ್ಲಿಂದ್ರೆ ನಾವು ಈಗ ನೆಕ್ಸ್ಟ್ ಸೆಕ್ಯೂರಿಟಿ ಚೆಕ್. ನೀವು ನೋಡಬಹುದು ಸೆಕ್ಯೂರಿಟಿ ಚೆಕ್ ಎಷ್ಟು ಕ್ರೌಡ್ ಅದ ಇಲ್ಲಿ. ಎಲ್ಲಕ್ಕಿಂತ ಜಾಸ್ತಿ ನಮ್ಮ ಮನೆ ಎಂಜಾಯ್ ಮಾಡಾಕತ್ತಾಳ. ಯಾಕೆ ಹೇಳ್ರಿ, ಇಷ್ಟೆಲ್ಲ ಮಂದಿ ಈಗ ಆಕಿ ಫಸ್ಟ್ ಟೈಮ್ ನೋಡಾಕತ್ತಾಳ. ಆಕಿಗೆ ಗೊತ್ತೇ ಇಲ್ಲ ನಾವೆಲ್ಲಿ ಹೊಂಟೀವಿ, ನಾವೇನು ಮಾಡಾಕತ್ತೀವಿ. ಆಕಿ ಏನೂ ಅರಿವಿಲ್ಲ ಪಾಪ. ಆಕಿ ತನ್ನ ಪಾಡಿತಾ ಅದಾಳ. ಒನ್ ಆ್ಯಂಡ್ ಹಾಫ್ ಅವರ್ಸ್ ಆದ್ಮೇಲೆ, ಒಂದೂವರೆ ತಾಸು ಆದ್ಮೇಲೆ ನಮ್ಮ ನಂಬರ್ ಬಂತು. ಈಗ ನಾವು ನಮ್ದು ಗೇಟಿಗೆ ಬಂದು ನಮ್ದು ಏರ್ಕ್ರಾಫ್ಟ್ ಇಂದ ವೇಟ್ ಮಾಡಾಕತ್ತೀವಿ. ಹಾಯ್ ಅನಾಯ, ಹಾಯ್ ಚಿನ್ನಮ್ಮ, ಹಾಯ್ ಬಂಗಾರ. ಎಲ್ಲಿ ಕುಂತೀರಿ ನೀವು? ದೊಡ್ಡವರಂಗ ಇಲ್ಲಿ ದೊಡ್ಡವರಂಗ ಕೂತೀರಿ ನೀವು? ನಾನು ಡಿಂಪ್ ಅವ್ರ ಮನೆ ಬಿಡು ಮುಂದೆ ಆಕಿ ಊಟ ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದೆ. ಈಗ ಇನ್ನೊಂದು ಸ್ವಲ್ಪ ಹೊತ್ತಿನಾಗ ಆಕಿ ಮತ್ತೆ ಹಸಿವಾಗ್ತೈತಿ. ಇಲ್ಲೇ ಕೂತು ನಾ ಊಟ ಮಾಡಿಸ್ತೀನಿ ಆಕಿಗೆ. ಎಲ್ಲಿ ಬರ್ತಿ, ಎಲ್ಲಿ ಬರ್ತಿ, ಎಲ್ಲಿ ಬರ್ತಿ? ಎಲ್ಲಿ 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 ಎಲ್ಲಿ? ಈಗ ನಮ್ಗೆ ಏರ್ಕ್ರಾಫ್ಟ್ ಒಳಗೆ ಬಿಡಾಕತ್ತಾರ. ಈಗ ನಾವೆಲ್ಲಿ ಹೋಗ್ತೀವಿ? ಶಿಕಾಗೋ ಟು ಅಬುಧಾಬಿ. ಅಬುಧಾಬಿದು ಏರ್ಕ್ರಾಫ್ಟ್ ಒಳಗೆ ಹೋಗೋ ಟೈಮ್ ಬಂತು. ನಾವು ಈಗ ಒಳಗೆ ಹೊಂಟ. ಈಗ ನಮಗ್ ಅಬುಧಾಬಿಗೆ ಹೋಗಿ ಮುಟ್ಟಾಕ 14 ಅವರ್ಸ್ ಬೇಕು. ನಾನು ಫಸ್ಟ್ ಇಂಟರ್ನ್ಯಾಷನಲ್ ಫ್ಲೈಟ್ ತಗೊಂಡಾಗ 15 ವರ್ಷ ಇದ್ದೆ ನನಗೆ. ನನ್ನ ಮಗಳು 8 ತಿಂಗಳಿದ್ದಾಳೆ. 8 ತಿಂಗಳಿಗೆ ಆರಾಯ ಹೊಂಟ ಇಂಟರ್ನ್ಯಾಷನಲ್. ಇಂಟರ್ನ್ಯಾಷನಲ್ ಫಸ್ಟ್ ಫ್ಲೈಟ್ ಅದು. ಹಂಗ್ ನೋಡಿದ್ರೆ ಅನಾಯಿಂದ ಏನು ಕಿರಿಕಿರಿ ಇಲ್ಲ ರೀ. ನಾವು ಕಾರ್ ಸೀಟ್ ಒಳಗೆ ಹಾಕಿದ್ದೀವಿ ಅಂತ ಅಳತ್ಲ, ಬಟ್ ಬಗಲಾಗಿದ್ಲಪ್ಪ ಅಂದ್ರೆ ಆಕೆ ಅಳಂಗೇ ಇಲ್ಲ. ಈ ಫ್ಲೈಟ್ ಒಳಗೆ ನಾವು ಅಡ್ವಾನ್ಸ್ ಬ್ಯಾಸಿನೆಟ್ ಬೇಡಿದ್ವಿ. ಒಂದು ಸಣ್ಣ ತೊಟ್ಲ ಕೊಡ್ತಾರ ಅಂಥದ್ದು ಬೇಡಿದ್ವಿ ನಾವು ಬ್ಯಾಸಿನೆಟ್. ಆದ್ರೆ ಇದು ಎತಿಹಾಡ್ ಫ್ಲೈಟ್ ಒಳಗೆ ಬ್ಯಾಸಿನೆಟ್ ಬರೀ 11 ಅದಾವಂತ, 11 ಬ್ಯಾಸಿನೆಟ್ ಅದನ್ನು ಬುಕ್ ಅದಾವಂತ ಹೇಳ್ಬಿಟ್ರು. ನಾವು ಅಡ್ವಾನ್ಸ್ ಬುಕ್ ಮಾಡಿವಿ, ಸ್ಟಿಲ್ ಅದು ನಮಗೆ ಸಿಗ್ಲಿಲ್ಲ. ಇಂಡಿಯಾಗ್ ಬರ್ತೀನಿ, ನಾನು ಕನ್ನಡತಿ ಅದೀನಿ ಅಂತ ಹೇಳೆಲ್ಲರಿಗೂ ಹಾಯ್ ಫ್ರೆಂಡ್ಸ್, ನಾನು ಚೊಟ್ಟು ಚೊಟ್ಟು ಕನ್ನಡತಿ ಅದೀನಿ, ನ್ಯೂ ಬೋರ್ನ್ ಬೇಬಿ ಕನ್ನಡತಿ ಅದೀನಿ, ನಾನು ನಿಮ್ಮಂಗೆ ಅದೀನಿ ಅಂತ ಹೇಳು. ನಾನು ಬರ್ತೀನಿ ಇಂಡಿಯಾಕ, ಕರ್ನಾಟಕಕ್ಕೆ ಬರ್ತೀನಿ ನಾನು. ಆ್ಯಸ್ ಯೂಶುವಲ್ ನಿಮ್ಗೆಲ್ಲರಿಗೆ ಗೊತ್ತದ, ಪ್ಲೇನ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಮತ್ತು ಸೇಫ್ಟಿ ಗಾರ್ಡ್ಸ್ ಹೆಂಗೆ ಯೂಸ್ ಮಾಡಬೇಕು ಅದೆಲ್ಲ ಹೇಳ್ತಾರಲ್ಲ, ಅದು ನಡೀತು. ಮತ್ತು ಹಾಗೆ ಅವ್ರ ಅಜ್ಜಾಜಿ ಫೋನ್ ಕಂಟಿನ್ಯೂ, ಯಾವಾಗ ಬರ್ತಾರೆ, ಎಲ್ಲದಿರಿ ಅಂತ ಅವರೆಲ್ಲ ಕೇಳೋದು. ಅವ್ರು ರಾತ್ರಿ ಎಲ್ಲ ಮಕ್ಕಳಾಗ ತಯಾರಿಲ್ಲ. ನಾವು ಮಕ್ಕಳಿ ನಾವು ಬಂದಾಗ ಫೋನ್ ಹಚ್ತೀವತ್ತು ನಾವು, ಆದರೂ ಅವ್ರ ಫೋನ್ ಮೇಲೆ ಫೋನ್, ವಿಡಿಯೋ ಕಾಲ್ ಮೇಲೆ ವಿಡಿಯೋ ಕಾಲ್ ಬರೋದು. ಅವರು ರಗ್ಗಡ್ ಮಿಸ್ ಮಾಡಾಕತ್ತಿದ್ರು ಅನಾಯನ್ನ. ಎತಿಹಾಡ್ ಫ್ಲೈಟ್ನಾಗ ಎಲ್ಲ ಕಿಡ್ಸಿಗೆ ಇಲ್ಲ ಬೇಬಿಗೆ ಒಂದು ಬ್ಲ್ಯಾಂಕೆಟ್ ಕೊಡ್ತಾರೆ. ಇದೇ ಬ್ಲ್ಯಾಂಕೆಟ್ ನೋಡ್ರಿ, ಇದು ಅನಾಯ ಕೊಟ್ಟರು. ಭಾಳ ಪ್ರಿಟಿ, ಭಾಳ ಕ್ಯೂಟ್ ಇತ್ತು. ಮೇಲೆಲ್ಲ ಕಾರ್ಟೂನ್ಸ್ ಇದ್ದವು ಅದ್ರ ಮೇಲೆ. ಪುಂಜಾಕಿದೆ ಯಾಕೆ ಬಿಟ್ಟು ಬಾಯ್ ಹಾಕೊಳ್ಳೋದು ಹಾಗೇನಾಯ್ತು ಅನಾ? ಎಷ್ಟು ಫ್ರೆಂಡ್ಸಿಗೆ ಮಾಡ್ಕೊಂಡು ನೀನು ಏನು ಹಾಸ್ಟ್ರಸ್ ಎಲ್ಲ ನಿನಗೂ ಫ್ರೆಂಡ್ಸ್ ಮಾಡ್ಕೊಂಡ್ರು ನೋಡಿದ್ರೆಲ್ಲ ಫ್ರೆಂಡ್ಶಿಪ್ ಕಟ್ತಾರಲ್ಲ ಬಂಗಾರಿ ನಿನಗೆ. ಅಮ್ಮನಕ್ಕಿಂತ ಜಾಸ್ತಿ ಫ್ರೆಂಡ್ಸ್ ಆಗ್ಲಾಕತ್ತಾರಲ್ಲ ಪುಟ್ಟಿಗೆ. ದೊಡ್ಡವ್ರ ಮೊದಲು ಮಾಡಿ, ಸಣ್ಣವ್ರ ಮೊದಲು ಮಾಡಿ ಫ್ರೆಂಡ್ಸ್ ಅಪ್ಪ ನಮ್ಮ ಬೇಬಿಗೆ. ಮುಂದೆ ಇದು ಸೀಟ್ ಬೆಲ್ಟ್ ಅದ, ಇದು ಬೇಬಿಗೆ ಸೀಟ್ ಬೆಲ್ಟ್ ಅದ. ನಾವು ಇದನ್ನು ನಮ್ಮ ಸೊಂಟಕ್ಕೆ ಕಟ್ಕೊಂಡು ಬೇಬಿನ ಕಟ್ಕೋಬೇಕು. ಅನಾಯ ಅಲ್ಲಿದ್ದು ಲೈಟ್ಸ್ ಮತ್ತು ಸ್ಕ್ರೀನ್ ಎಲ್ಲ ನೋಡಿ ಎಂಜಾಯ್ ಮಾಡಾಕತ್ತಾಳ ನೋಡ್ರಿ. ಯಾವಾಗ್ಲೂ ಸ್ಕ್ರೀನ್ ತೋರ್ಸಂಗಿಲ್ಲ ಆಕಿಗೆ. ಈಗ ಸ್ಕ್ರೀನ್ ನೋಡಾಕತ್ತಾಳ ಅಂದ್ರೆ ಎಷ್ಟು ಖುಷಿ ಆಗ್ಬಿಟ್ಟದ ಆಕಿಗೆ. ಈಗ ರಾತ್ರಿ ಡಿನ್ನರ್ ಬಂತು, ಡಿನ್ನರ್ ಒಳಗೆ ಏನೇನದ ತೋರಿಸ್ತೀನಿ. ದಿಸ್ ಇಸ್ ಪನೀರ್. ಐ ವಾಂಟ್ ಮ್ಯಾಂಗೋ ಅಂಡ್ ಐ ನೀಡ್ ಲಿಟಲ್ ಮಿಲ್ಕ್ ಆಲ್ಸೋ ಇಫ್ ಯು ಹ್ಯಾವ್. ಚಿಂಗ್ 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 ಭಾಳ ಕತ್ಲದ ತಡ್ರಿ, ಸ್ವಲ್ಪ ಲೈಟ್ ಹಚ್ಚಿ ಹೇಳ್ತೀನಂತ. ಏನೇನೈತಿ ಇದು? ಸ್ಯಾಲೆಡ್ ಗತ್ಲೆ ಮಾಡ್ಯಾರ, ಪಲ್ಯನೂ ಅನ್ಕೋರಿ, ಚೆನ್ನಾಗದ ಇದು. ಮುಂದಿದ್ದು ಸ್ವೀಟ್ ಅದ, ಚಾಕ್ಲೇಟ್ ಪುಡಿಂಗ್ ಅದ ಇದು. ಮತ್ತೇನಿಲ್ಲ, ವಾಟರ್ ಬಾಟಲ್ ಕೊಟ್ಟಾರ, ನ್ಯಾಪ್ಕಿನ್ಸ್ ಕೊಟ್ಟಾರ, ಯುಟೆನ್ಸಿಲ್ಸ್ ಕೊಟ್ಟಾರ. ಮತ್ತು ನೀವು ನೋಡ್ಬೋದು ರೋಟಿ ಕೊಟ್ಟಾರ, ತೆಳ್ಳನ್ನು ಎರಡು, ಅದ್ರ ಕೆಳಗೆ ರೈಸ್ ಅದ. ಮತ್ತಿದು ಆಕಾಶ್ ಅವ್ರದ್ದು ಚಿಕನ್ ಕರಿ ಅದ ಇದು. ಮತ್ತಿದು ಮುಂದೆ ಸೆಕೆಂಡ್ ಟ್ರೇ ಅದ. ಸೆಕೆಂಡ್ ಟ್ರೇ ಒಳಗೆ ಎಲ್ಲ ಸೇಮ್ ಅದ, ಅಷ್ಟೇ ಚಿಕನ್ ಜಾಗನಾಗ. ನೀವು ನೋಡ್ಬೋದು ರೈಸ್ ಮತ್ತು ಪನೀರ್ ಅದ ವೆಜಿಟೇರಿಯನ್ದವರಿಗೆ. ಮತ್ತು ನಾನು ಮ್ಯಾಂಗೋ ಜ್ಯೂಸ್ ತೊಗೊಂಡೆ. ನಂದು ಊಟ ಮುಗಿತನ ಆಕಾಶ್ ಅವರು ಅನಾಯನ್ ಮಲಗಿಸ್ಲಾಕತ್ತಾರ. ಅನಾಯನ್ ಊಟ ಮುಗಿದೈತಿ, ಆಕೆ ಏರ್ಪೋರ್ಟ್ ಒಳಗೆ ಊಟ ಮಾಡಿಸಿದ್ದೆ. ಊಟ ಸ್ವಲ್ಪ ಮೀಡಿಯಮೇ ಇತ್ತು. ಊಟ ಏನು ಭಾಳ ಸುಮಾರು ಇದ್ದಿದ್ದಿಲ್ಲ, ಭಾಳ ಚಲೋನು ಇದ್ದಿದ್ದಿಲ್ಲ, ಅಷ್ಟೇ ಮೀಡಿಯಮ್ ಇತ್ತು. ಮತ್ತು ಏನು ಮಾಡೋದು, ಪಾಪ ಫ್ಲೈಟ್ ಒಳಗೆ ಇಷ್ಟು ಸಿಗ್ತೈತಲ್ಲ ಪುಣ್ಯಾಕ, ಅದೇ ಚಲೋ ಅನ್ಬೇಕು. ಏನು ಬೇಕು ಖುಷಿಗೆ? ಮಮ್ಮಮ್ ಬೇಕು, ಮಮ್ಮಮ್ ಮಾತಾಡಲಿಗರಾಯ, ಊಟ ಬೇಕು, ಅದು ತಿಂತೀವಿ.
ಬಂಗಾರು ಅಲ್ಲಿ ಯಾರೋ ಒಬ್ರು ಅಜ್ಜಿ ಅದಾರ ಅವ್ರ ಜೋಡಿ ಫ್ರೆಂಡ್ಶಿಪ್ ಕಟ್ಬಿಟ್ಟಾಳ ಅವ್ರು ಈಕಿನ ಮಾತಾಡಿಸ್ತಾರ ಈಕಿ ಮೇಲೆ ಮೇಲೆ ಅವ್ರನ್ನ ಮಾತಾಡಿಸ್ತಾಳ ಇಬ್ರು ಫ್ರೆಂಡ್ಸ್ ಆಗ್ಬಿಟ್ಟಾರ ಇಲ್ಲಿ ಈಗ ನಾನು ಏನ್ ತಿನ್ಸಕತ್ತೀನಿ ಅಂದ್ರೆ ಬನಾನಾ ಸ್ವೀಟ್ ಪೊಟೇಟೋಸ್ ಮತ್ತ್ ಪಪ್ಪಾಯ ತಿನ್ಸ್ಬೇಕಾಗಿತ್ತು ಬಟ್ ಡ್ರೆಸ್ ಎಲ್ಲ ಮಾಡ್ಕೊತಾರಿ ನಾನು ಸ್ಪೂನ್ ಒಳಗೆ ತಗೊಂಡು ತಗೊಂಡು ತಿನ್ಸಾಕಿದ್ದೀನಿ ಗೊತ್ತಲ್ಲ ಊರಿಂದ ಬರ್ತ ನಾ ತಗೊಂಡ್ ಬಂದಿನಿ ಅಂತ ಹೇಳಿದ್ನಲ್ಲ ರೀ ನಿಮ್ ಸ್ಟಾರ್ಟಿಂಗ್ ಅವೇ ಪೌಚ್ಗಳು ಅದಾವ ಇವು ಇಂಥ ಬೇಬಿ ಫುಡ್ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಇಂತ ಒಳಮದಿದ್ನೆಲ್ಲ ಆಕಿಗೆ ಭಾಳ ರುಚಿ ಹತ್ತು ತಿನ್ನಾಕ ಮುಂದೆ ಇದು 4 ಗಂಟೆಗೆ ಮತ್ತೊಂದ್ಸಲ ಸರ್ವ್ ಮಾಡ್ತಾರ ನಾನಿಲ್ಲಿ ಆ್ಯಪಲ್ ಜ್ಯೂಸ್ ತೊಗೊಂಡಿನಿ ಆಕಾಶರು ಬ್ಲ್ಯಾಕ್ ಕಾಫಿ ತೊಗೊಂಡಾರ ಮತ್ತು ಇದ್ರೊಳಗೆ ಏನದ ನೋಡು ನಡ್ರಿ ಇದ್ರೊಳಗೆ ಲ್ಯಾಟಸ್ ಮತ್ತು ಚೀಸ್ ಹಾಕಿದ್ದ ಸ್ಯಾಂಡ್ವಿಚ್ ಅದ ಇದನ್ನ ಮುಂಜಾನೆ ನಶ್ಕಿನೇ 4 ಗಂಟೆಗೆ ಸರ್ವ್ ಮಾಡಿದ್ರು ಅಲ್ಲ ನಂಗೆ ನಶ್ಕಿನಾಗ 4 ಗಂಟೆಗೆ ಎದ್ದು ಇಂಥ ಸ್ಯಾಂಡ್ವಿಚ್ ಅದ ನಾವೆಂದು ತಿಂದಿರಂಗಿಲ್ಲಲ್ಲ ನಾನು ಫ್ಲೈಟ್ನಾಗ ಅಂದ್ರೂ ನಿದ್ದೆಗಣ್ಣಾಗೆ ಇದ್ದೆ ಮತ್ತು ತಿನ್ನೋದೇನು ಒಲ್ಲಾಗಿತ್ತು ನನಗೆ ಅಂದರೂ ಆಕಾಶ್ ಅವರು ತಿಂದು ನೋಡು ಭಾಳ ಚಲೋ ಇರ್ತೈತಿದ್ದು ಅಂತ ತಿನ್ಸಕ್ಕೆ ಹಚ್ಚಕತ್ತಾರ ಇಲ್ಲೇ ಆ್ಯಕ್ಚುಲಿ ಇಂಥಲ್ಲಿ ಇಂಡಿಯನ್ ಫುಡ್ಗಿಂತ ಹಿಂಗೆ ವೆಸ್ಟರ್ನ್ ಫುಡ್ಗಳೇ ಭಾಳ ಟೇಸ್ಟಿ ಇರ್ತಾವೆ ಮುಂದೆ ಅನಯ್ಯ ಆಟ ಅದಲ್ಲ ಆಡಿ ಮಲ್ಕೊಂಡ್ಲು ನೋಡ್ಬೋದು ನಾವಿಬ್ರು ಹಂಗೆ ಕೂತೀವಿ ಯಾಕಂದ್ರೆ ನಮ್ಮ ನಿದ್ದೆ ಬರಲ್ಲಾಗಿತ್ತು ಅನಾಯ ಬೇರೆ ತೊಡಿ ಮೇಲೆ ಇದ್ದು ನಮ್ಗೆ ಹಿಂಗೆಲ್ಲ ಕುಂತು ರೂಢ ಇರಂಗಿಲ್ಲ ಕೂತು ಮಕ್ಕಳದು ಅಂದ್ರೆ ಒಂದು ಸ್ವಲ್ಪ ಜೀವನ ಮೇಲೆ ಬರ್ತೈತಿ ಎಷ್ಟೋ ಫ್ಲೈಟ್ಗಳು ಇರ್ತಾವೆ 24 ಅವರ್ಸು ಮತ್ತು 34 ಅವರ್ಸು ಹಂಗಿರ್ತೈತಿ ಬಟ್ ನಮ್ದು 13 ಅವರ್ಸ್ ಒಳಗೆ ಅಬುದಾಬಿಗೆ ಮುಟ್ತೀವಿ 20 ಅವರ್ಸ್ ಒಳಗೆ ನಾವು ಇಂಡಿಯಾಕ್ಕೆ ಮುಟ್ತೀವಿ ಇಲ್ಲಿ ನೋಡ್ರಿ ಬಾತ್ರೂಮ್ದು ನಾ ವಿಡಿಯೋ ಮಾಡ್ಕೊಳಕತ್ತೀನಿ ಎಷ್ಟು ಚಂದ ಸಣ್ಣ ಜಾಗ ಒಳಗೆ ಎಷ್ಟು ಸಿಸ್ಟಮ್ಯಾಟಿಕ್ ಮಾಡ್ಯಾರ ಆ್ಯಕ್ಚುಲಿ ನನಗೆ ಅನಾಯಕ ಡೈಪರ್ ಚೇಂಜ್ ಮಾಡಬೇಕಾಗಿತ್ತು ಅದಕ್ಕೆ ಡೈಪರ್ ಸೆಕ್ಷನ್ ಹೆಂಗದ ಅಂತ ನೋಡಕ್ಕೆ ಬಂದಿದ್ದೆ ನಾನು ಅಷ್ಟೊಳಗೆ ಒಂದು ಕ್ಲಿಪ್ ಮಾಡ್ಕೊಳಕತ್ತೀನಿ ಇಲ್ಲಿ ನೋಡ್ರಿ ಇದೇನದಲ್ಲ ಸಣ್ಣದ ಬಾಕ್ಸ್ ಇದ್ದಂಗೆ ಇದನ್ನ ತೆಗೆದ್ರೆ ಇದು ಡೈಪರ್ ಚೇಂಜಿಂಗ್ ಆಗ್ತೈತಿ ಟೈಮ್ ಮುಂಜಾನೆ 6:30 ಆಗೈತಿ ಲಾಸ್ಟ್ ಫೀಡ್ ಮಾಡಿದ್ದಕ್ಕೆ ಈಗ ನಾವು 12ಕ್ಕೆ ಮಲ್ಕೊಂಡ್ಬಿಟ್ಟಿದ್ಲು ಹಾಲು ಕುಡಿದಿದ್ಲು ಮಕ್ಕೋತಿದ್ಲು ಅದಕ್ಕೆ ಈಗಿಗೆ ನಾನೇನು ಕೊಡಕತ್ತಿದ್ದಪ್ಪ ಅಂದ್ರೆ ಬನಾನಾ ಬೆರಿ ವೆಜ್ ಸ್ಮ್ಯಾಶ್ ವಿತ್ ಓಟ್ಸ್ ಕೊಡ್ಲಾಕತ್ತೀನಿ ಅದೊಂದು ಸ್ವಲ್ಪ ವಾರ್ಮ್ ಆಗ್ಲಿ ಅಂತ ತಿಳ್ಕೊಂಡು ನಾನು ಬಿಸಿನೀರು ಇಸ್ಕೊಂಡು ಬಿಸಿನೀರೊಳಗೆ ಇಟ್ಟಾಕತ್ತೀನಿ ಅದು ಪೌಚ್ ಅನ್ನ ಓಟ್ಸ್ ಫೋರ್ಸ್ ಅಂತ ಟ್ರೈ ಮಾಡ್ತೀನಿ ಓಟ್ಸ್ ಏನಾಗಲ್ಲ ಬಿಡೋದು ಐ ಥಿಂಕ್ ಸೊ ನಮ್ಮ ಫ್ಲೈಟ್ ಒಳಗೆ ಒಂದು 2 ಇಯರ್ಸಿಂದ ಹುಡುಗ ಇದ್ದ ಇಷ್ಟು ಅಳಾಕತ್ತಿದ್ದಲ್ಲ ಕ್ವಾಯ್ ಕಂಟಿನ್ಯೂ ಫ್ಲೈಟ್ ಹತ್ತದಾಗಿಂದ ಅಳಾಕತ್ತಿದ್ದ ಅಂಥ ಗದ್ದಲಸದನ್ನ ನಮ್ಮ ಅನಾಯ ನೋಡ್ರಿ ಶಾಂತ್ ಕಾಮಾಯಿ ಮಕ್ಕೊಂಡ ಮತ್ತು ಅವ್ರ ಅಪ್ಪನೂ ಹಂಗೆ ಅವರು ಶಾಂತ್ ಮಕ್ಕೊಂಡಾರ ನನಗೆ ನೋಡ್ರಿ ನಿದ್ದೆ ಹತ್ತಂಗಿಲ್ಲ ಅಂತಲ್ಲ ಹೋದಲ್ಲಿ ಬಂದಲ್ಲಿ ಮುಂದೆ ಇದು 8 ಗಂಟೆಗೆ ಮುಂಜಾನೆ 8 ಗಂಟೆಗೆ ಊಟ ಬಂತು ಇದ್ರೊಳಗೆ ಏನದ ನೋಡೋಣಂತ ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಅದನೋ ಏನದನೋ ಗೊತ್ತಿಲ್ಲ ಯಾಕಂದ್ರೆ ರೋಟಿ ಮತ್ತು ಪಲ್ಯನೂ ಕಾಣಿಸಕತ್ತದ ಇದ್ರೊಳಗೆ ಹಂಗಿದು ಕೋಕೋನಟ್ ಪುಡ್ಡಿಂಗ್ ಅದ ಇದ್ರೊಳಗೆ ನೋಡ್ಬೇಕು ನೀವು ರಾಜ್ಮಾದ ಪಲ್ಯ ಇರಬೇಕಿದು ಬಹುಶಃ ಆಮೇಲೆ ಮುಂದೆ ಇದು ಮ್ಯಾಂಗೋ ಜ್ಯೂಸ್ ತಗೊಂಡೆ ನಾನು ಆಮೇಲೆ ಇಲ್ಲಿ ನೋಡ್ಬೋದು ನಂದು ಚಾ ಅದ ಮುಂದೆ ಬ್ರೆಡ್ ಕೊಟ್ಟಾರ ಬ್ರೆಡ್ ಮೇಲೆ ಬಟರ್ ಹಚ್ಕೊಂಡು ತಿನ್ಬೇಕು ಭಾರಿ ಟೇಸ್ಟಿ ಇರ್ತೈತಿ ನೀವು ರೈಸ್ ಅಂತ ನೋಡಿದ್ರಿ ಹಂಗೆ 2 ರೋಟಿ ಕೊಟ್ಟಿರ್ತಾರೆ ನೀವು ನೋಡ್ಬೋದು ಅದ್ರ ಜೋಡಿ ಅದೇನು ರಾಜ್ಮಾ ಪಲ್ಯ ಅದಲ್ಲ ಅದನ್ನು ಎದ್ದಿ ಎದ್ದಿ ತಿನ್ನೋದು ಮತ್ತು ಹಂಗೆ ಸೈಡಿಗೆ ನೋಡಿ ರೈಸ್ ಜೋಡಿ ಮತ್ತು ರಾಜ್ಮಾ ಕೊಟ್ಟಾರ ಆ್ಯಕ್ಚುಲಿ ಇದು ರಿಯಲ್ ರಾಜ್ಮಾ ಅದ ಆಗಳೇ ನೋಡಿದ್ರಲ್ಲ ಸಣ್ಣ ಬಾಕ್ಸ್ನಾಗ ಅದು ಸ್ಯಾಲೆಡ್ ಇರಬೇಕು ಐ ಥಿಂಕ್ ಸೊ ಯಾಕಂದ್ರೆ 2 ರಾಜ್ಮಾ ಬೀನ್ಸಿನ ಪಲ್ಯ ಯಾಕೆ ಕೊಡಕ್ಕೆ ಹೋಗ್ತಾರೆ ನೋಡ್ರಿ ಈಗ ಲೈಟ್ ಹಚ್ಚಿದ್ರು ಇದರ ಅರ್ಥ ನಾವು ಅಬುದಾಬಿ ಸಮೀಪದೀವಿ ಅಂತ ಹೇ ಇಲ್ಲಿ ನೋಡ್ರಿ ಮ್ಯಾಪ್ ಒಳಗೆ ಶಿಕಾಗೋ ಟು ಅಬುದಾಬಿ ಬಂದ್ವಿ ನಾವು ಏ ಅದಕ್ಕೆ ನನ್ನ ಮುಖದ ಮೇಲೆ ಇಷ್ಟು ಸ್ಮೈಲ್ ಬಂದೈತಿ ಈಗ ಜಸ್ಟ್ ಅಬುದಾಬಿಗೆ ಬಂದ್ವಿ ಈಗ ಅಬುದಾಬಿಲಿಂತ ಈಗ ನಮ್ಮೂರಿಗೆ ನಮ್ಮ ಭಾರತ ದೇಶಕ್ಕೆ ಫ್ಲೈಟ್ ಇರೋದು 2 ಅವರ್ಸ್ ಆದ್ಮೇಲೆ 2 ಅವರ್ಸ್ ನಾವು ಇಲ್ಲಿ ಅಬುದಾಬಿ ಒಳಗೆ ಇರ್ತೀವಿ ಏರ್ಪೋರ್ಟ್ ಒಳಗೆ ಆಮೇಲೆ ಬರ್ತೀವಿ ನಮ್ಮ ಭಾರತ ದೇಶಕ್ಕೆ ಏರ್ಕ್ರಾಫ್ಟ್ ಒಳಗಿಂದ ಹೊರಗೆ ಹೋಗೋ ಮುಂದೆ ಎಲ್ಲರೂ ಅನಾಯನ್ ಮಾತಾಡ್ಸಕತ್ತಿದ್ರು ಸ್ಪೆಷಲಿ ಏರ್ ಹೋಸ್ಟೆಸ್ ಆಕಿಗೆ ಭಾಳ ಪ್ರೀತಿ ಮಾಡ್ತಿದ್ರು ಭಾಳ ಕೇರ್ ಮಾಡ್ತಿದ್ರು ನಡ್ರಿ ಈಗ ಲಘು ನಮ್ದು ಬೆಂಗಳೂರು ಫ್ಲೈಟ್ ಗೇಟ್ ಎಲ್ಲದ ಅಲ್ಲಿ ಹೋಗುನಂತ ಹಂಗೆ ಆಕಾಶ್ ಅವರು ನೋಡು ಒಂದು ಸ್ವಲ್ಪ ಏನರ ಶಾಪ್ ಮಾಡ್ತಾರಂತ ಶಾಪ್ ಮಾಡ್ಲಿ ಬಿಡ್ಲಿ ಸುಮ್ಮನೆ ನೋಡ್ತಾರಂತಂದ್ರು ಆಯ್ತು ನಡ್ರಿ ಏನೇನು ಮಾಡ್ತೀವಂತ ನಿಮ್ಗೆ ಹೆಂಗಿದ್ರು ನಾವು ತೋರಿಸ್ತೀನಿ ಅಬುದಾಬಿ ಒಳಗೆ ಮತ್ತೊಂದ್ಸಲ ಸೆಕ್ಯೂರಿಟಿ ಚೆಕ್ ಆಯಿತು ಸೆಕ್ಯೂರಿಟಿ ಚೆಕ್ ಒಳಗೆ ನಾವು ಇಂಥ ಟ್ರೈನಾಗೆಲ್ಲ ಸಾಮಾನು ಹಾಕೊಟ್ಟಿರ್ತೀವಲ್ಲ ಅದನ್ನು ಮತ್ತೆ ವಾಪಸ್ ನಾವು ಹಾಕೋಬೇಕು ಇಲ್ಲಿ ನೋಡ್ಬೋದು ಇದೇ ಅದ ಜಾಗ ಈಗ ನಾವು ಟರ್ಮಿನಲ್ 3 ಒಳಗೆ ಎಂಟರ್ ಆಗಿವಿ ಟರ್ಮಿನಲ್ 3 gate 49 ಹೋಗಬೇಕು ಬೇಬಿ ಮತ್ತು ಆಕಾಶ್ ಅವ್ರ ಹಿಂದೆ ಅದರ ಫ್ಲೈಟಿಗೆ ಹೋಗ್ಬೇಕಂತಂದ್ರೆ ನನಗೆ ಮೊದಲು ನನ್ನ ಗೇಟಿಗೆ ಹೋಗಿ ಕುಂತ್ಬಿಡ್ಬೇಕು ಫ್ಲೈಟ್ ಮಿಸ್ ಆಗು ಅದು ಆಗು ಇದು ಆಗು ಸುಮ್ಮನೆ ಟೆನ್ಷನ್ನ ಕಿರಿಕಿರಿ ಊರು ಮುಟ್ಟು ತನಕ ಕೂಸಿನ ತೊಗೊಂಡು ಹೈರಾಣದು
ನಮ್ಮ ಗೇಟ್ ಮುಟ್ಟುವಷ್ಟರಾಗ ನಡು ಒಂದು ಶಾಪಿಂಗ್ ಬರ್ತೈತಿ. ಈ ಶಾಪಿಂಗ್ ಒಳಗೆ ಎಲ್ಲ ಬ್ರ್ಯಾಂಡೆಡ್ ಅಂಗಡಿಗಳೆಲ್ಲ ಅದಾವು. ಆಕಾಶ್ ಅವ್ರು ಕೇಳಾಕತ್ತಿದ್ರು ಮತ್ತೇನ್ರಿ, ತಗೊಳ್ದದೇನು ಏನು ಬೇಡ, ಮೊದಲು ಗೇಟಿಗೆ ಹೋಗೂನು ಕುಂದ್ರೂ ಅಂತ. ನಾನು ಇಲ್ಲ ಇನ್ನೊಂದು ಸ್ವಲ್ಪ ಟೈಮ್ ಅದ, ಅದಕ್ಕೆ ಒಂದು ಸ್ವಲ್ಪ ಶಾಪ್ ಮಾಡೋನ್ ಬಾ ಅಂತ ಆಕಾಶ್ ಅವರು. ಆದರೂ ಸದನ ಒಂದು ಚೂಚು ಚೂಚು ಶಾಪ್ ಮಾಡಿದ್ವಿ. ಅನ್ನ ನೋಡ್ರಿ ಎಟ್ಟಿಟ್ಟು ಕಾಣಿಸ್ತಾಳ ಅಪ್ಪನ ಬಗ್ಲಾಗ, ಸೋ ಕ್ಯೂಟ್ ಅಲ್ಲ ರೀ. ನಮ್ಮ ಗೇಟಿಗೆ ಹೋಗೋ ಮುಂದೆ ಹಾದಾಗ ಒಂದು ಬ್ರಾಸಿಂದ ಒಂಟಿ ಇಟ್ಟಿದ್ರು, ಎಲ್ಲರೂ ಅದ್ರ ಮೇಲೆ ಕೂತ್ ಫೋಟೋ ತಕ್ಕೋತಿದ್ರು. ಬಹುಶಃ ಇದು ಫೋಟೋ ಬೂತ್ ಇರಬೇಕು. ನಾವು ತಕ್ಕೊಂಡ್ವಿ, ನಾನಲ್ಲ ಅನಾಯನ್ ತಗೊಂಡೆ ನಾನು. ಮತ್ತೆ ನಾವು ಗೇಟ್ ತನ ನಡ್ಕೋತ ಹೊಂಟ್ವಿ. ಸರ್ಪ್ರೈಸ್ ಅನ್ನೋಕಿತ ನಂದು ಒಬ್ಬರು ಸಬ್ಸ್ಕ್ರೈಬರ್ ಭೇಟಿ ಆದ್ರು ನನಗ. ಹಾಯ್ ನೋಡ್ರಿ ಯಾರು ಭೇಟಿ ಆಗ್ಯಾರ ನನಗ, ನಮ್ ಸಬ್ಸ್ಕ್ರೈಬರ್ ಚೈತ್ರ ಅಂತ. ಇವ್ರ ಸಬ್ಸ್ಕ್ರೈಬರ್ ಹವ್ ಬಿನ್ ಫಾಲೋಯಿಂಗ್ ಇವ್ರನ್ನ ತುಂಬಾ ದಿನದಿಂದ. ಆಕ್ಸಿಡೆಂಟ್ ಅಲ್ಲಿ ಲಕ್ಕಿಲಿ ಐ ಜಸ್ಟ್ ಮೆಟ್ ಹೈ. ಇಬ್ರು ಆಲ್ಮೋಸ್ಟ್ ಸೇಮ್ ಕಲರ್ ಲಿಪ್ಸ್ಟಿಕ್ ಹಚ್ಕೊಂಡಿವಿ. ದಿಸ್ ಇಸ್ ಮೈ ಫೇವರೇಟ್. ಮತ್ತೆ ಈಗ ಬೆಂಗಳೂರಿಗೆ ಹೊಂಟ್ರಿ? ಬೆಂಗಳೂರು ನ್ಯೂಯಾರ್ಕ್ ಇಂದ. ನ್ಯೂಯಾರ್ಕ್ ಇಂದ? ನಾನು ಮಾಸ್ಟರ್ಸ್ ಇನ್ ಸೈಬರ್ ಸೆಕ್ಯೂರಿಟಿ. ಇಲ್ಲಿ ಕೇಳ್ರಿ ನಮ್ಮ ಬಗ್ಗೆ, ನಮ್ಮ ಬ್ಲಾಗ್ಸ್ ಬಗ್ಗೆ, ನಮ್ಮ ಚಾನೆಲ್ ಬಗ್ಗೆ. ಚೈತ್ರ ಅವ್ರು ಏನು ಹೇಳ್ತಾರಂತ? ಆಕ್ಚುಲಿ ನಾನು ನೈಟ್ ಎಲ್ಲ ಓದ್ತಾ ಇದ್ದೆ, ಸೊ ಇನ್ ಬಿಟ್ವೀನ್ ರಿಫ್ರೆಶ್ ಆಗ್ಬೇಕಂದಾಗ, ಫ್ಯಾಮಿಲಿ ಮಿಸ್ ಆದಾಗ ಎಲ್ಲ, ನಾನು ವೆನೆವರ್ ಐ ಮಿಸ್ ಇಂಡಿಯಾ ನೇಟಿವಿಟಿ ಫುಡ್ ಆಲ್ಸೋ ಇವ್ರದ್ದು ವ್ಲಾಗ್ಸ್ ನೋಡ್ತಾ ಇದ್ದೆ. ಆ್ಯಂಡ್ ಎವ್ರಿಥಿಂಗ್ ಅವರು ಇಂಡಿಯಾಯಿಂದ ತರಿಸಿ ಮಾಡಿದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ಅವರು ಫುಡ್ ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ವಿಡಿಯೋನು ನೋಡಿ ನಾನೇ ತಿಂದಿರೋ ಥರ ಫೀಲ್ ಆಗ್ತಾ ಇದ್ದೆ. ಆ್ಯಂಡ್ ಯು ಎಸ್ ಅಲ್ಲಿ ಅಷ್ಟೆಲ್ಲ ತರಿಸಿ ಮಾಡೋದು ತುಂಬ ಕಷ್ಟ. ಸೊ ದ ವೇ ಯು ಟ್ರೀಟೆಡ್ ಗೆಸ್ಟ್ ಅಂಡ್ ಆಲ್ ನಂಗೆ ತುಂಬ ಖುಷಿ ಆಯಿತು. ಹುಡುಗ ನೋಡ್ತಿರ್ಬೇಕಂತೀನಿ ಈಗ ಅಂದರೆ ನಾನು ಸ್ವಲ್ಪ ಕರಿಯರ್ ಫೋಕಸ್ಡ್ ಸದ್ಯಕ್ಕೆ. ನಂಗೆ ತುಂಬ ಖುಷಿ ಆಯಿತು ಇವ್ರು ಮತ್ತೆ ಸಿಗುನಂತೆ ಯಾವಾಗ. ಗೇಟಿಗೆ ಟಿಕೆಟ್ ಚೆಕ್ ಮಾಡಿಸೋ ಅಷ್ಟರಾಗ ಆಲ್ರೆಡಿ ಶಟಲ್ ಬಂದು ನಿಂತಿತ್ತು. ಅದಕ್ಕೆ ಆಕಾಶ್ ಅವ್ರು ಗಡ್ಬಡ್ ಮಾಡಾಕತ್ತಿದ್ರು, ಹೋಗು ಶಟಲ್ ಬಂದೈತಿ ಅಂದ್ರೆ ಶಟಲ್ ಕಡೆ ಹೋಗಿ ನಿಂದ್ರು ಅಂತ. ಭಾಳ ವಾರ್ಮ್ ಇತ್ತು, ಭಾಳ ಶೆಕೆ ಶೆಕೆ ಆಗ್ಲಕತ್ತಿತ್ತು. ಅಬುಧಾಬಿ ಅಂದ್ರೆ ಡೆಸರ್ಟ್ ಅಲ್ಲ ರೀ, ಭಾಳ ಹೀಟ್ ಇರ್ತೈತಿ. ಅನಾಯಿಂದೆಲ್ಲ ಜಾಕೆಟ್ ಎಲ್ಲ ತೆಗಿಬೇಕಂತ ಅನ್ಕೊಂಡೆ, ಬಟ್ ಫ್ಲೈಟ್ ಒಳಗೆ ಎ ಸಿ ಹಚ್ಚಿರ್ತಾರೆ ಅದಕ್ಕೆ ಸುಮ್ ಬಿಟ್ಟೆ. ಆಕಾಶ್ ಅವ್ರ ದಾರಿ ನೋಡಾಕತ್ತೀನಿ, ಇನ್ನು ಅವ್ರು ಬಂದಿಲ್ಲ. ಅಲ್ಲೇ ಟಿಕೆಟ್ಸ್ ಚೆಕ್ ಮಾಡಲ್ಲಿ ಅದಾರ ಅವರು. ಅನಾಯ ಒನ್ ಲೆಗ್ ಜರ್ನಿ ಆಯ್ತು, ಸೆಕೆಂಡ್ ಲೆಗ್ ಕಾಲ್ ಇಡ್ತಾ ಇದೀಯಾ? ವಾಟ್ ಆರ್ ಯುವರ್ ಥಾಟ್ಸ್? ಶಿಕಾಗೋದಿಂದ ಅಬುಧಾಬಿಗೆ ಬರೋ ಮುಂದೆ ನಾವು ಬ್ಯಾಸಿನೆಟ್ ಬೇಡಿದ್ವಿ ಅಂತ ಹೇಳಿದ್ದೆ ನಿಮಗೆ, ಬಟ್ ನಮಗೆ ಸಿಕ್ಕಿಲ್ಲ. ಇಲ್ಲಿ ಸದ್ನ ಅಬುಧಾಬಿ ಒಳಗೆ ಸದ್ನ ನಾವು ಬ್ಯಾಸಿನೆಟ್ ಬೇಡೀವಿ. ನೋಡೋಣ್ರಿ ಬ್ಯಾಸಿನೆಟ್ ಸಿಕ್ತೈತೆ ಇಲ್ಲ ನೋಡಾಕತ್ತೀರಿ. ನಾವು ಈ ಶಟಲ್ ಒಳಗೆ ಕೂತೀವಿ, ಶಟಲ್ ಒಳಗೆ ಕುಂತ ನಾವೀಗ ನಮ್ದು ಫ್ಲೈಟ್ ಎಲ್ಲದ ಅಲ್ಲಿ ಇವ್ರು ನಮಗೆ ಕರ್ಕೊಂಡು ಹೊಂಟಾರ. ಬಂದ್ವಿ ನಾವು ಇಲ್ಲಿ ನಿಂತ ನಮ್ದು ಫ್ಲೈಟ್ ಒಳಗೆ ಎಂಟರ್ ಆಗ್ತೀವಿ ನಾವು. ಅಬ್ಬಾ ಫೈನಲಿ ಸೀಟ್ ಸಿಕ್ತು. ಅನಾಯ ಕೂತಾಳ ನೋಡ್ರಿ. ಅವ್ರಿಗೆ ಕೇಳಿದ್ವಿ ಬ್ಯಾಸಿನೆಟ್ ಐತೆ ಇಲ್ಲ ಅಂತ, ಅವ್ರು ಐತಿ ಅಂತ ತಿಳ್ಕೊಂಡು ಕೊಟ್ರು. ಅಲ್ಲಿ ನೋಡ್ಬೋದು ಅವರು ವಾಲಿಗೆ ಫಿಕ್ಸ್ ಮಾಡಾಕತ್ತಾರ ಅದನ್ನ. ನನಗೂ ವಂಡರ್ ಅನ್ನಿಸ್ತು, ನಾನು ಅನ್ಕೊಂಡಿದ್ದೆ ಒಂದೇನೇ ತೊಟ್ಟಲ್ಗತ್ಲೆ ಕೊಡ್ತಾರೇನೋ ಕೆಳಗಿಟ್ಟಿರ್ತಾರ ಅನ್ಕೊಂಡೆ, ಬಟ್ ಇವ್ರು ನೋಡ್ರಿ ವಾಲಿಗೆ ಫಿಕ್ಸ್ ಮಾಡಾಕತ್ತಾರ. ಅದಕ್ಕೆ ನಮ್ಗೆ ಫ್ರಂಟ್ ಸೀಟೇ ಕೊಟ್ಬಿಟ್ಟಿದ್ರು ಅವರು ನೋಡ್ರಿ. ಅವರೆಲ್ಲ ಹಾಕಿ ಗಟ್ಟಿಮುಟ್ಟು ಅದ ಇಲ್ಲ ಅಂತ ಎಲ್ಲ ಜಗ್ಗಿ ಜಗ್ಗಿ ನೋಡ್ಲಾಕತ್ತಾರ. ಈಗ ಅದ್ರೊಳಗೆ ಅನಾಯಂಗೆ ಮಲಗಿಸ್ತು. ಬ್ಯಾಸಿನೆಟ್ ಕೊಡೋರಿದ್ರಪ್ಪ ಅಂದ್ರೆ ನಿಮ್ಗೆ ಡೆಫಿನೆಟ್ಲಿ ಅವರು ಫ್ರಂಟ್ ಸೀಟಿಗೆ ಕುಂದ್ರಿಸ್ತಾರ. ನೀವು ನೋಡ್ಬೋದು ನನ್ನ ಮುಂದೆ ಅದ, ಒಳಗೆ ನೋಡ್ರಿ ಎಷ್ಟು ಕ್ಯೂಟ್ ಅದ. ಐ ಥಿಂಕ್ ಅನಾಯ ಇದ್ರೊಳಗೆ ಸಾಲಂಗಿಲ್ಲ ಅಂದ್ರೆ ಲೆಂತಿಗೆ ಸಾಲಂಗಿಲ್ಲ. ಅನಾಯ ಭಾಳ ಉದ್ದದಾಳ. ಆ್ಯಕ್ಚುಲಕ್ಕೆ 8 ಮಂತ್ ಒಳಗೆ ಇಷ್ಟು ಸಾಲಂಗಿಲ್ಲ ಆಕಿ, ಭಾಳ ಹೈಟ್ ಅದ ಆಕಿಂದು. ಇಲ್ಲಿ ನೋಡ್ಬೋದು ನೀವು ಕಟಾನ್ ಕಟಿ ಫಿಕ್ಸ್ ಆಗ್ಯಾಳಕಿ. ಇದ್ರೊಳಗೆ ಆಕ್ಸಿಡೆಂಟ್ ಒಳಗೆ ಬೇಬಿ ಸೇಫ್ಟಿಗೆ ಇನ್ನೊಂದು ಬೆಲ್ಟ್ ಕೊಟ್ಟಾರ. ನೀವು ನೋಡ್ಬೋದು ಆಕಾಶ್ ಅವ್ರು ಫಿಕ್ಸ್ ಮಾಡಾಕತ್ತಾರ ಅದನ್ನ. ಇದರಿಂದ ಬೇಬಿ ಮೂವ್ ಆಗಂಗಿಲ್ಲ, ಬಟ್ ಏನೂ ಆಗಲ್ಲ, ಬಟ್ ಸ್ಟಿಲ್ ಸೇಫ್ಟಿಗೆ ಇಟ್ಟಾರ ಇದನ್ನ. ಈ ಕಡೆ ನಾವಿಬ್ರು 5 ವರ್ಷದ ಮೇಲೆ ಇಂಡಿಯಾಕ್ ಹೊಂಟಿವಿ ಅಂತ ತಿಳ್ಕೊಂಡು ಒಂದು ಸ್ವಲ್ಪ ಎಮೋಷ್ನಲ್ ಆಗಿ ಒಂದು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಇಬ್ಬರು ಕೂಡಿ ಆರಾಮಂಗೆ ರಿಲ್ಯಾಕ್ಸ್ ಮಾಡಾಕತ್ತಿದ್ವಿ. 2-3 ತಾಸನೇ ಹೋಗಿ ಮುಡ್ತೀವಿ ಅಲ್ಲಿ ಥರ ಆರಾಮ್ ಬ್ಲ್ಯಾಂಕೆಟ್ ಕೊಟ್ಟಾರ, ಅದನ್ನು ಹೊಚ್ಕೊಂಡು ಮಲ್ಕೋಬೇಕು ಅಂತ ಪ್ಲ್ಯಾನ್ ಹಾಕುವಷ್ಟರೊಳಗೆ ಇವರು ಊಟ ಕೊಟ್ಟರು. ಇದು ಊಟನ ಬ್ರೇಕ್ಫಾಸ್ಟ್ ನೀವೇ ನೋಡ್ರಿ. ಮತ್ತು ಇದನ್ನು ಈಗ ತಿನ್ನುವಷ್ಟರೊಳಗೆ ಊರೇ ಬಂದ್ಬಿಡ್ತು. ಇವರು ಅಷ್ಟೇ ಅನ್ನ ಸಪ್ಪನ್ ಬ್ಯಾಳಿ, ಬಹುಶಃ ಇದು ಪಾಲಕ್ ಪನ್ನೀರ್ ಇರಬಹುದೇನೋ ಅಂತ ಅನಿಸ್ತೈತೆ. ಅಲ್ಲಿ ತನಕ ನೀವು ನೋಡ್ಬೋದು ಅನಾಯನು ಎದ್ದುಬಿಟ್ಲು. ಅನಾಯಗೆ ಒಂದು ಬೆಲ್ಟ್ ಕೊಟ್ಟಾರ, ನೀವು ನೋಡ್ಬೋದು ಇದು ಇನ್ಫೆಂಟ್ಸ್ ಬೆಲ್ಟ್ ಅದ, ಕಿಡ್ಸ್ ಬೆಲ್ಟ್ ಅದ. ನಾವು ಬೆಲ್ಟ್ ಹಾಕೊಂಡು ನಮ್ಮ ಬೆಲ್ಟ್ಗೆ ಇದು ಬೇಬಿ ಬೆಲ್ಟನ್ನ ಸಿಗಿಸ್ಕೋಬೇಕು. ಸಿಗಿಸ್ಕೊಂಡು ಬೇಬಿನ ಒಳ ಹಾಕಿ ಬಕ್ಕಲ್ ಹಾಕಬೇಕು. ಏ ಬೆಂಗಳೂರು ಬಂತು, ನಾವು ಇಳಿಲಾಕತ್ತೀವಿ. ಇಳಿದ ಕೂಡ ನಾವು ಸೀದಾ ನಮ್ಮ ಲಗೇಜ್ ತೊಳಕ್ ಹೋದ್ವಿ. ನೀವು ನೋಡ್ಬೋದು ಬ್ಯಾಗೇಜ್ ಕ್ಲೇಮಿಗೆ ಹೋಗಕತ್ತಿ. ಆಟೋಮೆಟಿಕ್ ಕೋವಿಡ್ ಸ್ಕ್ರೀನ್ ಟೆಸ್ಟ್ ಆಗ್ತೈತಿ, ನೀವು ನೋಡ್ಬೋದು.
ಅಮೇರಿಕನಾಗಿದ್ದಾಗ ಇಂಡಿಯಾ ನ್ಯೂಸ್ ಒಳಗೆ ಕೋವಿಡ್ ಬಗ್ಗೆ ಎಷ್ಟು ಹೇಳಿದ್ರಲ್ಲ ಎಷ್ಟು ಅನಿಸಿದ್ರಲ್ಲ ನಾವು ಬರೋಬಂದ ಬಟ್ ಅಷ್ಟು ನಮಗೇನು ಅನಿಸಿಲ್ಲ ಯಾರು ಮಾಸ್ಕ್ ಹಾಕ್ಕೊಂಡಿಲ್ಲ ಯಾರು ಕೋವಿಡ್ ಟೆಸ್ಟ್ ಮಾಡಿಲ್ಲ ಏನು ಮಾಡಿಲ್ಲ ಎಲ್ಲಿ ಹೋದಲ್ಲೂ ಸಹ ನಮ್ಗೆ ಆರಾಮಂಗೆ ಎಂಟ್ರಿ ಇತ್ತು ಇಲ್ಲಿ ನೋಡ್ರಿ ಗಂಟಿನ ರಂಗೋಲಿ ಹಾಕಿದ್ದ ಕಾರ್ಪೆಟ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಕತ್ತೈತಿ ಇಲ್ಲಿ ನೋಡ್ರಿ ಏರ್ಪೋರ್ಟ್ ಒಳಗೆ ಆನಿದ್ ಕಂಬ ತಂದಿಟ್ಟಾರ ಎಷ್ಟು ಚಂದದ ಇದು ಇಲ್ಲಿ ಒಸಿಎ ಕಾರ್ಡ್ ಇಮಿಗ್ರೇಷನ್ಗೆ ಬಂದಿವಿ ಈಗ ಒಸಿಎ ಕಾರ್ಡ್ ಅಂದ್ರೆ ಏನು ನಮ್ಮ ಅನ್ನ ಯಾವ್ದಾರೀಕೆ ಫಾರಿನ್ ದಕ್ಕೆದಾಳ ಆಕೆ ಇಂಡಿಯನ್ ಸಿಟಿಸನ್ ಇಲ್ಲ ನಾವ್ ಇಂಡಿಯನ್ ಸಿಟಿಸನ್ ನಾವ್ ಪಾಸ್ಪೋರ್ಟ್ ತೋರಿಸ್ತೀವಿ ಬಟ್ ಅಕ್ಕಿ ಏನ್ ಮಾಡ್ತಾಳ ಒಸಿಎ ಕಾರ್ಡ್ ತೋರಿಸ್ತಾಳ ಅದು ಇಂಡಿಯನ್ ವೀಸಾ ಇದ್ದಂಗ ಇದು 5 ಇಯರ್ಸ್ ವ್ಯಾಲಿಡಿಟಿ ಇರ್ತೈತಿ ಇಲ್ಲಿ ಮತ್ತೊಂದ್ಸಲ ಸೆಕ್ಯೂರಿಟಿ ಚೆಕ್ ಆಗ್ತೈತಿ ನಮ್ದು ಹ್ಯಾಂಡ್ ಬ್ಯಾಗ್ಸ್ ಲಗೇಜಸ್ ಎಲ್ಲ ನೋಡಿ ನೀ ಎಲ್ಲಿ ಬಂದಿ ನೀ ಭಾರತ ದೇಶಕ್ಕೆ ಬಂದಿಲ್ಲೇ ಬಂಗಾರಿ ಇಂಡಿಯಾಕ್ ಬಂದಿಲ್ಲೇ ಬಂಗಾರಿ ನೀನ ಆಕಾಶ್ ಅವ್ರು ಇಲ್ಲಿ ಒಂದು ಸ್ವಲ್ಪ ಶಾಪ್ ಮಾಡಕ್ ಹೋಗ್ಯಾರ ಅಲ್ಲಿ ತರ ನಾನು ವೇಟ್ ಮಾಡಕತ್ತೀನಿ ಮತ್ತೆ ಹಂಗೆ ಅನ ಇಲ್ಲೇ ಊಟ ಮಾಡಿಸ್ಬಿಟ್ಟೆ ನಾನು ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ ಯಾಕಂದ್ರೆ ಕೈ ಖಾಲಿದ್ದಿದ್ದಿಲ್ಲ ಲಗೇಜು ನಾನು ನೋಡ್ಕೋಬೇಕು ಮತ್ತೆ ಇಲ್ಲಿ ನೋಡ್ರಿ ಎದುರಿಗೆ ಗೇಟ್ ಅದ ಇಲ್ಲಿಂದ ಪಾಸ್ ಆಗಿಬಿಟ್ಟಿವಿ ಅಂತಂದ್ರೆ ಮುಗಿದ್ವೈತೆ ನಾವು ಗೆದ್ದಂಗ ಹೇ ಇಲ್ಲಿ ನೋಡ್ರಿ ಎದ್ರಿಗೆ ಯಾರು ಬಂದಾರ ನಮ್ಮ ಅತ್ತಿಮ ಆಲ್ರೆಡಿ ಬಂದು ನಮ್ದು ವೇಟ್ ಮಾಡಕತ್ತಾರ ಆ್ಯಕ್ಚುಲಿ ಭಾವನು ಬರೋರಿದ್ರು ಪ್ಲ್ಯಾನ್ ಪ್ರಕಾರ ಬಟ್ ಅವ್ರಿಗೆ ಅರ್ಜೆಂಟ್ ಏನೋ ಕೆಲ್ಸ ಬಂತಂತ ತಿಳ್ಕೊಂಡು ಅವ್ರು ಹೋದ್ರು ಇಲ್ಲಿ ನೋಡ್ರಿ ನಮ್ಮ ಅತ್ತಿ ಅನ ಏನೋ ಒಂದು ಒಂದೂವರೆ ತಿಂಗಳು ಇದ್ಲಲ್ಲ ಅವಾಗ ನನ್ನ ಬಾಣಂತನಕ್ಕೆ ಬಂದಿದ್ರು ಅವಾಗ ನೋಡಿದ್ರು ಆದ್ರೆ ನಮ್ಮ ಮಾವನವ್ರಿಗೆ ಏನೂ ಅರ್ಜೆಂಟ್ ಕೆಲಸ ಆಯ್ತು ಅಂತ ತಿಳ್ಕೊಂಡು ಅವ್ರಿಗೆ ಬರೋಕ್ಕಾಗಿದ್ದಿಲ್ಲ ಅವ್ರು ಹೀಗೆ ಅನ ಏನು ನೋಡ್ಲಾಕತ್ತಾರ ನಮ್ಮ ಅತ್ತಿಗೂ ನಮ್ಮನ್ನೆಲ್ಲ ನೋಡಿ ಆನಂದ ಬಾಷ್ಪ ಶುರು ಆಗಿತ್ತಲ್ಲ ಸಣ್ಣಂಗೆ ಅಪ್ಪ ಆರಾಮದಿರಲ್ಲ ಬಂದ್ರಿ ನೋಡ್ರಿ ಹೆಂಗದಾಳ ಮೊಮ್ಮಗಳು ಗೊಂಬೆ ಗೊಂಬೆ ಮಾತಾಡ್ತೀಯಲ್ಲ ಅವ್ರೊಂದು ಟಾಯ್ ತಂದಿದ್ರು ಬನ್ನಿ ಗೊಂಬಿ ನಮ್ ಮಾವಗ ನಮ್ಗೆಲ್ಲಾರನು ನೋಡಿ ಮೊಮ್ಮಗಳನ್ನ ನೋಡಿ ಆನಂದ ಬಾಷ್ಪ ಬರ್ಲಾಕತ್ ಬಿಟ್ಟಿದ್ದು ಈಗ ಅನಾಯನ್ ಜೋಡಿ ಫ್ರೆಂಡ್ಶಿಪ್ ಕಟ್ಟಬೇಕು ಆಕಿನ ಹಚ್ಕೋಬೇಕು ಅಂತಂದ್ರೆ ಒಂದೇ ಅಸ್ತ್ರ ಆಕಿನ ಫೇವ್ರೆಟ್ ಹಾಡಗಳು ಹಾಡ್ಬೇಕು ಆ ಹಾಡ ಹಾಡಿದ್ರ ಅಂತ ಆಕಿ ಕಣ್ಣು ಮುಚ್ಚಿ ನಿಮ್ ಜೋಡಿ ಫ್ರೆಂಡ್ಶಿಪ್ ಕಟ್ತಾಳ ಅಲ್ಲೇ ಏರ್ಪೋರ್ಟ್ ಒಳಗ ಹಟ್ಟಿ ಕಾಫಿ ಅಂತಿತ್ತು ಅಲ್ಲಿ ನಾವೆಲ್ಲರೂ ಕಾಫಿ ಕುಡಿದ್ವಿ ಅಲ್ಲಿ ಕಾಫಿ ಕುಡಿಯುವಷ್ಟ್ರಾಗ ಒಂದಿಷ್ಟು ಮಂದಿ ಅನಾಯನ್ ನೋಡಿ ಮಾತಾಡ್ಸ ಶುರು ಮಾಡಿದ್ರು ಎಷ್ಟು ಕ್ಯೂಟ್ ಬೇಬಿ ಎಷ್ಟು ಕ್ಯೂಟ್ ಬೇಬಿ ಅಂತಂತ ಹೇಳಿ ಯಾರು ಚಿನ್ನಿ ಯಾರು ಎಷ್ಟು ಫ್ರೆಂಡ್ಸ್ ಮಾಡ್ಕೋತಿ ಬಂಗಲ್ಲ ನೀನ ಎಷ್ಟು ಫ್ರೆಂಡ್ಸ್ ಆಗ್ತಾರೆ ಎಲ್ಲ ಓದಲ್ಲೆಲ್ಲ ಸ್ವಲ್ಪ ಮತ್ತೆ ಹಂಗೆ ಕಾಫಿ ಕುಡಿ ಮುಂದೆ ನಮ್ಮ ಸಬ್ಸ್ಕ್ರೈಬರ್ಸ್ ಭೇಟಿಯಾಗಿದ್ರು ನೀವು ನೋಡ್ಬೋದು ನಾವು ಆಲ್ರೆಡಿ ಮಾತಾಡ್ಕೋತ ನಿಂತೀವಿ ಫೈನಲಿ ಊರ್ ಬಂದು ಮುಟ್ಟಿದ್ವಿ ನಮ್ಮ ಗೂಡಿಗೆ ನಾವು ಸೇರ್ಕೊಳಕತ್ತೀವಿ ನಮ್ಮ ಜರ್ನಿ ನೋಡಿ ಮತ್ತೆ ಅನಾಯ ಈಗ ಹೆಂಗ ಆಗ್ಯಾಳ ಅಕ್ಕಿನ ಫೇಸ್ ನೋಡಿ ನಿಮ್ಗೆಲ್ಲ ಹೆಂಗ ಅನಿಸ್ತು ಅಂತ ಕಮೆಂಟ್ ಮಾಡಕ ನೆನ್ಪಾರ್ಬೇಡ್ರಿ ಮನೆಗೆ ಬಂದ್ವಿ 2 ತಾಸ ಆಯ್ತು ನಾವು ಮನೆಗೆ ಬಂದು 2 ತಾಸ ಆದ್ಮೇಲೆ ಮತ್ತೆ ವಿಡಿಯೋ ಮಾಡಕತ್ತೀನಿ ಬರ್ತ ಕತ್ಲಿತ್ತು ನೋಡ್ಬೋದು ಈಗೆಲ್ಲ ಬೆಳಕಾಗೈತಿ ಈಗ ನಾವು ಒಂದು ಸ್ವಲ್ಪ ನಾಷ್ಟ ಮಾಡಿ ಈಗ ನಾವು ಮಲ್ಕೋತೀನಿ ತಿಮ್ಮನ ಏನೇನು ಮಾಡ್ತೀನಿ ಇನ್ನೂ ಇಲ್ಲ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಡೆಫಿನೆಟ್ಲಿ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಮತ್ತೆ ಇನ್ನೂ ತನ ಯಾರು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಲ್ಲ ಅಲ್ಲಿ ಸದನ ಫಾಲೋ ಮಾಡ್ಬೋದು ನನ್ನ ಹ್ಯಾಂಡಲ್ ಉತ್ತರ ಕನ್ನಡತಿ ಇಷ್ಟ ಹೋಗೋತಿಮ್ಮ ಉತ್ತರ ಕನ್ನಡ ಸಿನಿಂಗ್ ಆಫ್ ನೆಕ್ಸ್ಟ್ ವಿಡಿಯೋ ಮತ್ತೆ ಭೇಟಿ ಆಗ್ತೀನಿ ಅಂತ ಕನ್ನಡ ಕಲಿಸಿ ಕನ್ನಡ ಬೆಳೆಸಿ ಧನ್ಯವಾದಗಳು ಧನ್ಯವಾದಗಳು